ஓம் ஸ்ருதி ஸ்மிருதி புராண நாமாலயம் கருணாலயம் நமாமி பகவத்பாதம் சங்கரம் லோக சங்கரம் நித்யானந்தைகரசம் சச்சின் மாத்திரம் சுவரின் ஜோதி புருஷோத்தமம் அஜமீஷம் வந்தே ஸ்ரீ யாதவாதீஷம் ಈ ಪ್ರಬೋಧಸುಧಾಕರ ಗ್ರಂಥದಲ್ಲಿ ಆತ್ಮಜ್ಞಾನವನ್ನು ಪಡ್ಕೊಳ್ಳೋದು ಮತ್ತು ಭಕ್ತಿ ಎನ್ನುವುದು ಆಮೇಲೆ ವೈರಾಗ್ಯ ಈ ಮೂರು ವಿಷಯಗಳು ಕೂಡ ಮೋಕ್ಷಕ್ಕೆ ತುಂಬಾ ಬೇಕಾಗಿರೋ ಸಾಧನೆಗಳು ಅಂತ ಹೇಳಿದ್ರು. ಅದರಲ್ಲಿ ವೈರಾಗ್ಯ ಅನ್ನೋದನ್ನ ಹೇಳಿದ್ರು ಹಿಂದೆನೆ. ಆತ್ಮಜ್ಞಾನ ಅನ್ನೋದನ್ನ ಹೇಳಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆತ್ಮಜ್ಞಾನ ಅಂತ ಹೇಳಿದ್ರೆ ಅದು ತುಂಬಾ ದೊಡ್ಡ ಒಂದು ಸಬ್ಜೆಕ್ಟ್. ಆತ್ಮಜ್ಞಾನ ಅನ್ನೋದು ಆತ್ಮನ ಬಗ್ಗೆ ಏನು ನಾವು ತಿಳ್ಕೋಬೇಕು, ಅನಾತ್ಮನ ಬಗ್ಗೆ ಏನು ತಿಳ್ಕೋಬೇಕು ಮುಖ್ಯವಾಗಿ, ಯಾಕಂದ್ರೆ ಅನಾತ್ಮನ ಬಿಟ್ಟೆ ತಾನೇ ಆತ್ಮ ಅನ್ನೋದನ್ನ ನಾವು ಸರಿಯಾಗಿ ತಿಳ್ಕೊಳಕಾಗೋದು. ಹಾಗಾಗಿ ಅದನ್ನು ಹೇಳ್ಬೇಕಾಗುತ್ತೆ. ಅನಾತ್ಮ ಅನ್ನೋದ್ರಲ್ಲಿ ನಮ್ಗೆ ಈ ಇಂಡಿವಿಜುವಲ್ ಅಂತ ಹೇಳ್ತೀವಲ್ಲ, ಇಂಡಿವಿಜುವಲ್ ಸೈಡ್ ಅಲ್ಲಿ ಅವನ್ ಆಸ್ಪೆಕ್ಟ್ ಅಲ್ಲಿ ಅನಾತ್ಮ ಅನ್ನೋದು ಯಾವ್ಯಾವ ಆಸ್ಪೆಕ್ಟ್ ಸೇರುತ್ತೆ ಅಂತ ಹೇಳಿದ್ರೆ, ಈ ಮೂರು ಶರೀರಗಳು ಯಾವುದು, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಅಂತ. ಈ ಮೂರು ಶರೀರಗಳನ್ನೇ ಪಂಚಕೋಶಗಳು ಅಂತ ಕೂಡ ನಾವು ಗಣನೆ ಮಾಡ್ಬೋದು. ಆಮೇಲೆ ಈ ಮೂರು ಶರೀರಗಳಿಂದ ಇಟ್ಕೊಂಡು ಅವನು ಪಂಚಕೋಶಗಳನ್ನ ಇಟ್ಕೊಂಡು ಅವನೇನ್ ಮಾಡ್ತಾನೆ, ತಾನು ಅಲ್ಲದೆ ಇರೋ ಒಂದು ಪ್ರಪಂಚ ಅಂತ ಒಂದಿದೆಯಲ್ಲ, ಆ ಪ್ರಪಂಚ ಆಸ್ಪೆಕ್ಟ್ ಅಂತ ಒಂದಿದೆ. ಈ ಜೀವ ಆಸ್ಪೆಕ್ಟ್ ಒಂದು, ಪ್ರಪಂಚ ಆಸ್ಪೆಕ್ಟ್ ಅಂತ ಒಂದು. ಜೀವ ಆಸ್ಪೆಕ್ಟ್ ಅಲ್ಲಿ ಯಾವ್ದಾವ್ದು ತಾನು ಅಲ್ಲದೆ ಇರೋದು ಅನಾತ್ಮ ಅಂತ ಹೇಳಿದ್ರೆ ಇವುಗಳು ಯಾವ್ದು ಪಂಚಕೋಶಗಳು ಅಂದ್ರೆ ಈ ಮೂರು ಶರೀರಗಳು. ಸರಿ, ಬ್ರಹ್ಮ ಆಸ್ಪೆಕ್ಟ್ ಅಥವಾ ಸುಪ್ರೀಂ ಅಂತ ಒಂದು ಹೇಳ್ತೀವಲ್ಲ ಪರಮಾತ್ಮ ಅಂತ ಆಸ್ಪೆಕ್ಟ್, ಆ ಆಸ್ಪೆಕ್ಟ್ ಅಲ್ಲಿ ಯಾವ್ದಾವ್ದು ಕಲ್ಪಿತ ಅಂತ ಹೇಳಿದ್ರೆ, ಈ ಪ್ರಪಂಚ ಅನ್ನೋದು ಅಂದ್ರೆ ಪ್ರಪಂಚಕ್ಕೆ ಕರ್ತೃವಾಗಿರೋದು ಈಶ್ವರ ಅನ್ನೋದು. ಈಶ್ವರನಿಗೆ ಒಂದು ಸರ್ವಶಕ್ತಿತ್ವ, ಸರ್ವೇಶ್ವರತ್ವ, ಸರ್ವಜ್ಞತ್ವ ಅನ್ನೋದು ಇವುಗಳೆಲ್ಲ ಕೂಡ ಅದರಲ್ಲಿ ಅನಾತ್ಮ ಅಂತ ಅಲ್ಲಿ ಹೇಳ್ಬೇಕಾಗುತ್ತೆ. ಸೊ ಆತ್ಮ ಅನ್ನೋದು ಒಂದೇನೆ, ಅದು ಜೀವಾತ್ಮ ತಗೊಂಡ್ರು ಆಯ್ತು, ಪರಮಾತ್ಮ ತಗೊಂಡ್ರು ಆಯ್ತು, ಆತ್ಮ ಅನ್ನೋದು ಒಂದೇನೆ. ಆ ಒಂದೇ ಆತ್ಮನನ್ನ ನಾವು ಜೀವಾತ್ಮ ಮತ್ತು ಪರಮಾತ್ಮ ಅಂತ ಎರಡಾಗಿ ವಿಂಗಡಣೆ ಮಾಡ್ತೀವಿ. ವಿಂಗಡಣೆ ಮಾಡಿದಾಗ ಏನಾಗುತ್ತೆ, ಜೀವಾತ್ಮ ಅನ್ನೋದಲ್ಲಿ ಅನಾತ್ಮ ಅನ್ನೋದು ಯಾವುದು, ಪರಮಾತ್ಮ ಅನ್ನೋದೇ ಅನಾತ್ಮ ಯಾವುದು ಅಂತ ನಾವು ಎರಡು ಕಡೆ ಕೂಡ ಅನಾತ್ಮ ಅನ್ನೋದನ್ನ ಗಣನೆ ಮಾಡಿ ಆಮೇಲೆ ಅದಕ್ಕಾಗಿ ನಾವು ಅನಾತ್ಮ ಅನ್ನೋದನ್ನ ತಿಳ್ಕೊಂಡು ಸರಿಯಾಗಿ ಅನಾತ್ಮ ಅನ್ನೋದನ್ನ ಬೇರೆ ಮಾಡಿ ಅನಾತ್ಮ ಅನ್ನೋದು ಖಂಡಿತ ಇಲ್ಲ, ವಾಸ್ತವವಾಗಿ ಮಿಥ್ಯ ಅದು ಅಂತ ತೀರ್ಮಾನ ಮಾಡಿಕೊಂಡು ಆತ್ಮ ಅನ್ನೋದು ಮಾತ್ರ ಇದೆ ಸತ್ಯ ಅಂತ ನಾವು ತೀರ್ಮಾನ ಮಾಡಿಕೊಂಡು ಮಾಡ್ಕೊಳ್ಳೋದಿದೆಯಲ್ಲ, ಆ ಆತ್ಮನೇ ನಾನು, ನನ್ನ ಅಲ್ಲದೆ ಇರೋದು ಯಾವುದು ಕೂಡ ಇಲ್ಲ ವಾಸ್ತವವಾಗಿ ಅಂತ ತೀರ್ಮಾನ ಮಾಡೋದೇ ಈ ಈ ತರ ಒಂದು ಸಾಧನೆಗೆ ಆತ್ಮಜ್ಞಾನವನ್ನು ಸರಿಯಾಗಿ ಪಡ್ಕೊಳ್ಳೋದು ಅನ್ನೋದ್ರೆ ಇಷ್ಟೆಲ್ಲ ಸೇರಿರುತ್ತೆ ಅದರಲ್ಲಿ. ಅಂದ್ರೆ ರಿಪೀಟ್, ಆತ್ಮ ಮತ್ತು ಪರಮಾತ್ಮ ಅಂತ ಎರಡಿರುತ್ತೆ, ಆ ಎರಡರಲ್ಲಿ ವಾಸ್ತವವಾಗಿ ಆತ್ಮ ಒಂದೇನೆ. ಅದನ್ನ ಪರಮಾತ್ಮ ಮತ್ತು ಆತ್ಮ ಅಂತ ಜೀವಾತ್ಮ ಅಂತ ಎರಡಾಗಿ ಮಾಡಿ ಅದನ್ನ ಜೀವಾತ್ಮ ಅನ್ನೋದ್ರಲ್ಲಿ ಅನಾತ್ಮ ಆಸ್ಪೆಕ್ಟ್ ಯಾವುದು, ಪರಮಾತ್ಮ ಅನ್ನೋದ್ರಲ್ಲಿ ಅನಾತ್ಮ ಆಸ್ಪೆಕ್ಟ್ ಯಾವುದು ಅಂತ ನೋಡ್ಕೋಬೇಕು. ಜೀವಾತ್ಮನಲ್ಲಿ ಅನಾತ್ಮ ಆಸ್ಪೆಕ್ಟ್ ಯಾವುದು ಅಂತ ಹೇಳಿದ್ರೆ, ಈ ಪಂಚಕೋಶಗಳು ಅವ್ಗಳು ಈ ಮೂರು ಶರೀರಗಳು ಅಥವಾ ಪಂಚಕೋಶಗಳು ಎರಡು ಒಂದೇನೆ. ಮೂರು ಶರೀರಗಳಾಗಿರೋ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರವನ್ನೇ ಪಂಚಕೋಶಗಳಲ್ಲಿ ನಾವು ಹೇಳುವಾಗ ಅನ್ನಮಯ ಕೋಶ ಅನ್ನೋದು ಸ್ಥೂಲ ಶರೀರಕ್ಕೆ ಸೇರುತ್ತೆ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಇವು ಮೂರು ಸೂಕ್ಷ್ಮ ಶರೀರಕ್ಕೆ ಸೇರುತ್ತೆ, ಆನಂದಮಯ ಕೋಶ ಅನ್ನೋದನ್ನ ಕೆಲವರು ಕಾರಣ ಶರೀರ ಅಂತ ಹೇಳ್ತಾರೆ. ಹೀಗಾಗಿ ಈ ಮೂರು ಶರೀರಗಳು ಅಥವಾ ಐದು ಕೋಶಗಳು ಇವುಗಳು ಜೀವನಕ್ಕೆ ಸಂಬಂಧಪಟ್ಟ ಅನಾತ್ಮ. ಸರಿ, ಜಗತ್ ಪರಮಾತ್ಮನಿಗೆ ಸಂಬಂಧಪಟ್ಟ ಅನಾತ್ಮ ಯಾವುದು ಅಂತ ಕೇಳಿದ್ರೆ, ಅವನಿಗೆ ಪರಮಾತ್ಮನಿಗೆ ನಾವು ಜಗತ್ ಅನ್ನೋದು ಹೇಳ್ತೀವಲ್ಲ, ಅದೇ ಪರಮಾತ್ಮವೇ ಜಗತ್ತಾಗಿ ತೋರ್ತಾ ಇರೋದು. ಹಾಗಾಗಿ ಆ ಜಗತ್ ಅನ್ನೋದು ಯಾವುದು, ಪಂಚಭೂತಗಳಿಂದ ಆಗಿರೋ ಈ ಭೌತಿಕ ಪ್ರಪಂಚ ಅನ್ನೋದು, ಆ ಪ್ರಪಂಚದಲ್ಲಿ ನಾವು ಯಾವ್ದಾವ್ದು ಬೇಕಾದ್ರೆ ಕಲ್ಪನೆ ಮಾಡ್ಕೋಬಹುದು, ಗಿರಿ, ನದಿ, ಸಮುದ್ರಗಳು, ಆಮೇಲೆ ಪ್ರಾಣಿಗಳು, ಪಕ್ಷಿಗಳು, ಆಮೇಲೆ ಮನುಷ್ಯರ ಶರೀರಗಳು, ಆಮೇಲೆ ವನಗಳು, ಇವುಗಳೆಲ್ಲವನ್ನೂ ಕೂಡ ಸೇರ್ಕೋಬಹುದು. ಸೇರಿಸ್ಕೊಂಡು ಅದ್ರಲ್ಲಿ ನಡೆಯೋ ಘಟನೆಗಳು ಯಾವ್ದಾವ್ದು ಇರುತ್ತೋ, ಭೂಕಂಪ ಇತ್ಯಾದಿಗಳೆಲ್ಲ ಆಗುತ್ತೆ, ಸುನಾಮಿ ಇತ್ಯಾದಿಗಳೆಲ್ಲ ಆಗುತ್ತೆ, ಇವುಗಳೆಲ್ಲ ಕೂಡ ಅದೇನೆ. ಸೃಷ್ಟಿ, ಸ್ಥಿತಿ, ಲಯ ಅಂತ ಮೂರು ಇದೆಯಲ್ಲ, ಆ ಮೂರನ್ನು ಸೇರ್ಕೊಂಡಿರೋದು ಈ ಪ್ರಪಂಚ ಅನ್ನೋದು. ಆ ಪ್ರಪಂಚ ಅನ್ನೋದೇ ಪರಮಾತ್ಮನ ಒಂದು ವಿಕಾಸ, ವಿಭೂತಿ ಅಂತ ಹೇಳ್ತೀವಲ್ಲ, ವಿಕಾಸ. ಸೊ ಪರಮಾತ್ಮನೇ ವಿಕಸಿತವಾಗಿ ಕಾಣಿಸ್ಕೊಳ್ಳೋದು ಈ ಪ್ರಪಂಚ ಅನ್ನೋದು. ಹೀಗಾಗಿ ಆ ಪರಮಾತ್ಮ ಆಮೇಲೆ ಇಷ್ಟು ಮಾತ್ರ ಅನಾತ್ಮ ಅಲ್ಲ, ಈ ಪ್ರಪಂಚ ಪರಮಾತ್ಮನಿಗೆ ಸೇರಿರೋ ಅನಾತ್ಮ ಅನ್ನೋದನ್ನ ಹೇಳ್ತಾ ಇದ್ದೀನಿ ಇವಾಗ. ಅದರಲ್ಲಿ ಈ ಪ್ರಪಂಚ, ಇಡೀ ಪ್ರಪಂಚವು ಪರಮಾತ್ಮನ ವಿಷಯದಲ್ಲಿ ಇರೋ ಅನಾತ್ಮ,
ಮತ್ತು ಈ ಪ್ರಪಂಚವನ್ನು ಸೃಷ್ಟಿ ಸ್ಥಿತಿ ಲಯ ಸಂಹಾರ ಮಾಡೋದು ಅಂತ ಒಂದು ಕೆಲಸ ಮಾಡ್ತಾ ಇದ್ದಾನೆ ಪರಮಾತ್ಮ. ಆ ಕೆಲಸವೂ ಕೂಡ ಪರಮಾತ್ಮನಲ್ಲಿ ಅಧ್ಯಸ್ಥ, ಅದು ಕೂಡ ಅನಾತ್ಮ. ಆಮೇಲೆ ಇದೆಲ್ಲ ಆಗ್ಬೇಕಾದ್ರೆ ಆ ಪರಮಾತ್ಮನ ನಾವು ಸರ್ವಜ್ಞ ಅಂತ ಹೇಳ್ಬೇಕಾಗಿದೆ, ಸರ್ವಶಕ್ತ ಅಂತ ಹೇಳ್ಬೇಕಾಗಿದೆ, ಸರ್ವ ನಿಯಾಮಕ ಅಂತ ಹೇಳ್ಬೇಕಾಗಿದೆ. ಇವುಗಳೆಲ್ಲವೂ ಕೂಡ ಈ ಕೆಲಸಗಳೆಲ್ಲ ಕೂಡ ಪರಮಾತ್ಮನಲ್ಲಿ ಅಧ್ಯಸ್ಥ, ಹಾಗಾಗಿ ಅನಾತ್ಮ. ಹಾಗಾಗಿ ಇಡೀ ಅನಾತ್ಮವನ್ನ ನಾವು ಈ ಎರಡು ಮುಖಗಳಲ್ಲೂ ನೋಡ್ಬೇಕಾಗತ್ತೆ. ನೋಡಿ, ಇಡೀ ಅನಾತ್ಮವನ್ನೇ ಕೂಡ ನಾವು ಬೇರೆ ಪಡಿಸಿ ಅದನ್ನ ಅದು ಮಿಥ್ಯಾ ಅಂತ ತೀರ್ಮಾನ ಮಾಡ್ಕೊಂಡು ಇರೋದು ಒಂದೇ ಆತ್ಮ, ಆ ಆತ್ಮ ನಾನೇ ಅಂತ ತೀರ್ಮಾನ ಮಾಡ್ಕೊಂಡಿದ್ದಿಲ್ಲ. ಅದೇ ವೇದಾಂತದ ಪ್ರಕಾರ ಇರೋ ಆತ್ಮ ಸಾಧನೆ. ಹೀಗಾಗಿ ಅಂತದೇ ಅಂತ ಒಂದು ಜ್ಞಾನವೇ ಮೋಕ್ಷವನ್ನು ಕೊಡುತ್ತೆ. ಈ ಜ್ಞಾನವನ್ನು ಪಡ್ಕೊಳ್ಳದೆ ಇರೋವರೇನೆ ಅಜ್ಞಾನಿಗಳು ಅಂತ ಹೇಳ್ತೀವಿ, ಅವ್ರನ್ನೇ ಸಂಸಾರಿ ಅಂತ ಹೇಳ್ತೀವಿ. ಅವ್ರುಗಳೇ ಮತ್ತೆ ಮತ್ತೆ ಹುಟ್ಟಿ ಅವರು ಸಾಯ್ತಾ ಇರ್ತಾರೆ. ಹಾಗಾಗಿ ಈ ಜನನ ಮರಣ ಸರಣಿ ಅಥವಾ ಚಕ್ರ ಅಂತ ಯಾವ್ದು ಹೇಳ್ತೀವೋ, ಸಂಸಾರ ಚಕ್ರ ಅಂತ, ಅದರಲ್ಲಿ ಸಿಕ್ಕಾಕೊಂಡಿರೋರು ಈ ಸಂಸಾರಿಗಳು ಅಂತ. ಯಾರಿಗೆ ಸಂಸಾರಿಯಾಗಿ ಇರಬಾರ್ದು, ನಾನು ಮುಕ್ತನಾಗ್ಬೇಕು ಅಂತಿದೆಯೋ, ಅವನು ಈ ತರ ಒಂದು ವಿಂಗಡಣೆ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡು ಇದನ್ನ ಸರಿಯಾದ ರೀತಿಯಲ್ಲಿ ಕಲಿತು ಈ ಸರಿಯಾದ ರೀತಿಯಲ್ಲಿ, ಯಾಕಂದ್ರೆ ತನ್ನ ಆತ್ಮನನ್ನೇ ಕೂಡ ಒಂದು ಅನಾತ್ಮ ಅಂತ ಮಾಡ್ಕೊಂಡ್ರೆ ಸರಿಯಾಗಲ್ಲ, ಅದು ತಪ್ಪಾಗೋಗ್ಬಿಡುತ್ತೆ. ಆಮೇಲೆ ಅನಾತ್ಮನಲ್ಲಿ ಯಾವ್ದಾವ್ದು ಕೆಲವು ಭಾಗಗಳನ್ನ ಆತ್ಮ ಅಂತ ಬಿಡಿಸ್ಕೊಂಡ್ರು ತಪ್ಪಾಗೋಗ್ಬಿಡುತ್ತೆ. ಹೀಗಾಗಿ ತುಂಬಾ ಸರಿಯಾಗಿ ಅದನ್ನ ತಿಳ್ಕೊಂಡು ಆ ಅನಾತ್ಮನನ್ನ ಬಿಡಿಸ್ಕೊಳ್ಬೇಕಾಗುತ್ತೆ. ಬಿಡಿಸ್ಕೊಳ್ಳೋದು ಅಂತ ಇದೆಯಲ್ಲ, ಅದರಲ್ಲಿ ತುಂಬಾ ಕಷ್ಟಕರವಾದ ಕೆಲಸ ಯಾವ್ದು ಅಂತ ಹೇಳಿದ್ರೆ, ನಾನು ನನ್ನನ್ನ ಎಷ್ಟೋ ಜನ್ಮ ಜನ್ಮಾಂತರಗಳಿಂದ ದೇಹ ಮನಸ್ಸು ಇಂದ್ರಿಯ ಅಂತ ಅವುಗಳೆಲ್ಲ ನನಗೆ ಸರಿದು ನಾನೇ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಅದನ್ನ ನಾವು ಒಂದೇ ಸತಿ ವೇದಾಂತ ಹೇಳ್ಕೊಡುವಾಗ, ನೀನು ಅದಲ್ಲ ಅಂತ ಹೇಳ್ಕೊಡುವಾಗ ಅದನ್ನ ತಗೊಳಕ್ಕೆ ನಮ್ಗೆ ಅಷ್ಟೊಂದು ಶಕ್ತಿ ಇರಲ್ಲ. ಹಾಗಾಗಿ ಆ ಶಕ್ತಿಯನ್ನು ನಾವು ಪಡ್ಕೋಬೇಕಾಗುತ್ತೆ. ಆ ಶಕ್ತಿಯನ್ನು ಪಡ್ಕೊಳ್ಳೋ ಸ್ಥಿತಿ ಒಂದಿದೆಯಲ್ಲ, ಅದಕ್ಕೆ ಸಾಧನೆ ಚತುಷ್ಟಯ ಸಂಪತ್ತಿ ಅಂತ ಹೇಳಿದ್ದಾರೆ. ಹೀಗಾಗಿ ವಿವೇಕ, ವೈರಾಗ್ಯ, ಸಮಾಧಿ, ಶುಷ್ಕ ಸಂಪತ್ತಿ, ಮುಮುಕ್ಷುತ್ವ ಅಂತ ಈ ನಾಲ್ಕು ಇದೆಯಲ್ಲ, ಈ ನಾಲ್ಕು ಇರುವವನು ಅವನಿಗೇನೆ ಈ ತರ ಅನಾತ್ಮ ಅನ್ನೋದು ಬೇರೆ, ಆತ್ಮ ಅನ್ನೋದು ಬೇರೆ ಅಂತ ಸರಿಯಾಗಿ ತಿಳ್ಕೊಂಡು ಅನಾತ್ಮನಿಂದ ತನ್ನ ಬಿಡಿಸ್ಕೊಳ್ಳಕ್ಕೆ ಸಾಮರ್ಥ್ಯ ಇರೋದು ಅವನಿಗೆ ಮಾತ್ರನೇ. ಹಾಗಾಗಿ ಅಂತ ಒಂದು ಸಾಮರ್ಥ್ಯವು ಕೂಡ ನಮ್ಗೆ ಈ ವೇದಾಂತವೇ ನಮ್ಗೆ ಹೇಳ್ಕೊಡುತ್ತೆ. ಆ ಸಾಮರ್ಥ್ಯವನ್ನು ಪಡ್ಕೊಳ್ಳೋದಕ್ಕಾಗಿ, ಅದನ್ನ ಚೆನ್ನಾಗಿ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋದಕ್ಕಾಗಿ ನಮ್ಗೆ ಈಶ್ವರ ದೇವಭಕ್ತಿ, ಈಶ್ವರ ಪೂಜೆ, ಗುರುಭಕ್ತಿ, ಸಾಧನೆ ಇಂಥದ್ದೆಲ್ಲ ಹೇಳ್ಕೊಟ್ಟಿದ್ದಾರೆ. ಹೀಗಾಗಿ ಇದನ್ನ ನಾವು ಒಟ್ಟುಗೂಡಿ ಒಂದು ಆಧ್ಯಾತ್ಮ ಸಾಧನೆ ಅಂತಾನೆ ಹೇಳ್ಬೋದು. ಈ ತರ ಹೇಳ್ತಾ ಬರುವಾಗ ಈ ಅನಾತ್ಮ ಬಗ್ಗೆ ಹೇಳ್ತಾ ಇರುವಾಗ ಲಿಂಗದೇಹ ಇತ್ಯಾದಿಗಳೆಲ್ಲ ನಿರೂಪಣೆ ಮಾಡ್ತಾ ಇದ್ದಾರೆ. ಆ ಒಂದು ಪ್ರಕರಣದಲ್ಲಿ ಒಂದೆರಡು ಶ್ಲೋಕಗಳು ಉಳ್ಕೊಂಡಿದೆ, ಅದರಲ್ಲಿ 117ನೇ ಶ್ಲೋಕ ಇವಾಗ ನೋಡಿ ಸ್ವಲ್ಪ ನಿಮ್ಮ ಪುಸ್ತಕದಲ್ಲಿ. ಪ್ರತಿಫಲಿತಂ ಯತ್ ತೇಜ ಸವಿತು ಕಾಂಸ್ಯಾದಿ ಪಾತ್ರೇಷು ತದನು ಪ್ರವಿಷ್ಟಮಂತರ್ಗೃಹ್ಯಂ ಅನ್ಯಾನ್ ಅರ್ಥಾನ್ ಪ್ರಕಾಶಯತಿ. ಹೀಗಾಗಿ ಇದಕ್ಕೆ ಈ ಶ್ಲೋಕ ಬರೋದಕ್ಕೆ ಕಾರಣವಾಗಿ 116ನೇ ಶ್ಲೋಕದಲ್ಲಿ ಕೇಳಿದ್ರೆ, ನಾನು ಅರ್ಕ ಪ್ರತಿಬಿಂಬ ಸಲೀಲಾದಿಷು ಯಹ ಸ ಅವಭಾಸಯತಿ ಕಿಂ ಇತರ ಪದಾರ್ಥಾನ್ ಇವ ಅಹಂ ಪ್ರತಿಬಿಂಬೋ ಅಯ ಅಪಿ ಆತ್ಮನ ತದ್ವತೆ ಅಂತ ಹೇಳ್ಬಿಟ್ಟು ಅವ್ರು ಏನ್ ಹೇಳಿದ್ರು, ಈ ಜೀವರುಗಳೆಲ್ಲ ಯಾರ್ಯಾರು ಅಂತ ಹೇಳಿದ್ರೆ, ಒಂದೇ ಪರಮಾತ್ಮನೇ ನಾನಾ ನಾನಾ ಮನಸ್ಸುಗಳಲ್ಲಿ ನಾನಾ ಅಂತಃಕರಣಗಳಲ್ಲಿ ಪ್ರತಿಫಲಿತವಾಗಿದ್ದಾಗ ಅದಕ್ಕೆ ಜೀವ ಅಂತ ಅನಿಸ್ಕೊಳುತ್ತೆ ಅಂತ ಹೇಳಿದ್ರು. ಅದಕ್ಕೆ ದೃಷ್ಟಾಂತ ಏನ್ ಕೊಟ್ರು ಅಂತ ಹೇಳಿದ್ರೆ, ಸೂರ್ಯ ಇರೋದು ಒಂದೇನೆ ಬೆಳಗ್ತಾ ಇರೋದು, ಆದ್ರೆ ಭೂಮಿಯಲ್ಲಿ ನಾನಾ ಜಲ ಇದು ಜಲ ಆಶ್ರಯಗಳಿರುತ್ತೆ, ಕೊಳ, ಕೆರೆ, ಇದು ಬಾವಿಗಳು, ಆಮೇಲೆ ಮನೆಯಲ್ಲಿ ಹಿಡಿದಿಟ್ಟಿರೋ ಅಂಡೆಗಳೆಲ್ಲ ಇರುತ್ತಲ್ಲ, ಈ ತರ ಇಟ್ಟಿದ್ರೆ ಅಲ್ಲೂ ಕೂಡ ಸೂರ್ಯ ಬೆಳಗ್ತಾ ಇರುವಾಗ ಅದ್ರದ್ದು ಪ್ರತಿಬಿಂಬ ಬೆಳುತ್ತೆ. ಸೊ ಇವುಗಳೆಲ್ಲ ಸೂರ್ಯ ಬೆಳಿತಾ ಇರುವಾಗ ಇವು ಇಷ್ಟೊಂದು ಸೂರ್ಯಗಳು ನನಗೆ ಕಾಣಿಸುತ್ತೆ, ಆದ್ರೆ ಇರೋದೊಂದೇ ಸೂರ್ಯ ಮೇಲೆ. ಹಾಗಾಗಿ ಒಂದೇ ಸೂರ್ಯನೇ ಹೇಗೆ ಪ್ರತಿಬಿಂಬಿತವಾಗಿ ನಾನಾತ್ವವಾಗಿ ಕಾಣಿಸ್ಕೊಳುತ್ತೋ ಹಾಗೆ ಜೀವರ್ಗಳ ನಾನಾತ್ವ ಅಂತ ದೃಷ್ಟಾಂತ ಕೊಟ್ರು. ದೃಷ್ಟಾಂತ ಕೊಟ್ಟಾಗ ಒಂದು ಪ್ರಶ್ನೆ ಬಂತು, ನೋಡು ಈ ಸೂರ್ಯ ಅನ್ನೋದು ಒಂದೇ ಸೂರ್ಯ ಇದೆಯಲ್ಲ, ಅದು ಎಲ್ಲವನ್ನು ಬೆಳಗ್ತಾ ಇದೆ. ಆತರ ಈ ಆತ್ಮ ಅನ್ನೋದು ಎಲ್ಲವನ್ನು ಬೆಳಗ್ತಾ, ಅದು ಈ ನನ್ನಲ್ಲಿ ಇರೋ ಒಂದು ಆತ್ಮ ಅವನಲ್ಲಿ ಆತ್ಮ ಬೆಳಗ್ತಾ ಇದೆ, ಇದು ಪ್ರತಿಬಿಂಬಿತವಾಗಿದೆ ಅಂತ ಹೇಳ್ತೀರಾ. ಸೂರ್ಯ ಏನೋ ಎಲ್ಲ ಕಡೆನೂ ಎಲ್ಲನೂ ಬೆಳಗುತ್ತೆ, ಆತರ ಇಲ್ಲೆಲ್ಲ ಇರೋ ಆತ್ಮ ಅನ್ನೋದು ಬೆಳಗುತ್ತಾ ಅಂತ ಕೇಳಿದ್ರೆ, ಅದಕ್ಕೆ ಸ್ವಲ್ಪ ಬೇರೆ ದೃಷ್ಟಾಂತ ಕೊಟ್ಬಿಟ್ಟು ಆತರ ಬೆಳಗೋ ತೋರಿಸ್ಬೇಕಲ್ಲ, ಪ್ರತಿಬಿಂಬದ ಕಡೆನು ಬೆಳಗೋ ತೋರಿಸ್ಬೇಕಾಗುತ್ತೆ. ಹಾಗಾಗಿ ಇವಾಗ ನೀರಲ್ಲಿ ಬಿದ್ದಿದ್ದ ಪ್ರತಿಬಿಂಬ ಸೂರ್ಯ ಅದ್ಯಾವುದನ್ನು ಬೆಳಗುತ್ತೆ ಅಂತ ನಮ್ಗೇನು ಪ್ರತೀತಿ ಇಲ್ಲ, ಹಾಗಾಗಿ ಅದೇನು ಬೆಳಗೋದು ನೋಡಲ್ಲ, ಏನೋ ಬ್ರೈಟ್ ಆಗಿ ಕಾಣಿಸುತ್ತೆ ಅಷ್ಟೇನೆ. ಆದ್ರೆ ಬಾಕಿ ವಸ್ತುಗಳನ್ನ ಅದು ಬೆಳಗುತ್ತಾ ಅಂತ ಕೇಳಿದ್ರೆ ಅದು ಬೆಳಗಲ್ಲ. ಆದ್ರೆ ಹಾಗಾಗಿ ಇಲ್ಲಿಗೆ ಒಂದು ದೃಷ್ಟಾಂತ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅವ್ರು ಹೇಳ್ತಾ ಇದಾರೆ, ಸೂರ್ಯನ ಪ್ರತಿಬಿಂಬ ಬೀಳ್ತಾ ಇರುವಾಗ ನೀರಲ್ಲಿ ಬೀಳ್ತಾ ಇರೋದು ಅನ್ನೋದು ಸ್ವಲ್ಪ ಮರೆತು ಎಷ್ಟೋ ಪಾತ್ರೆಗಳು ಬೆಳಗಿಟ್ಟಿದ್ದಾರೆ ಅಂತ ಇಟ್ಕೊಳ್ಳೋಣ ಒಂದೊಂದ್ ಕಡೆ. ಅವಾಗ ಆ ಪಾತ್ರೆಗಳ ಮೇಲೆ ಸೂರ್ಯನ ಬೆಳಕು ಬೀಳುತ್ತಲ್ಲ, ಬಿದ್ದಾಗ ಪಾತ್ರೆಗಳು ಒಂದ್ ಸಮಯ ಇದು ಈ ಕಂಚಿನ ಪಾತ್ರೆ ಅಥವಾ ಬೆಳ್ಳಿ ಪಾತ್ರೆ ಅಂತ ಇದ್ದಾಗ ಅದ್ರ ಮೇಲೆ ಸೂರ್ಯ ಪ್ರತಿಬಿಂಬ ಬಿದ್ದು
ಆಗ್ಬಣ್ಣದ ಬೆಳಕು ಸ್ವಲ್ಪ ಬೇರೆ ವಸ್ತುಗಳನ್ನೆಲ್ಲ ಬೆಳಗುತ್ತೆ ಅನ್ನೋದ್ರಲ್ಲಿ ನಮ್ಗೆ ಸಂಶಯ ಇಲ್ಲ. ಆ ದೃಷ್ಟಾಂತ ಇಟ್ಕೊಂಡ್ರೆ ನಮ್ಗೆ ಏನು ಗೊತ್ತಾಗುತ್ತೆ, ಅದೇ ತರಾನೇ ಈ ದೇಹದಲ್ಲಿ ಈ ಅಂತಃಕರಣದಲ್ಲಿ ಪ್ರತಿಬಿಂಬ, ಆತ್ಮನ ಪ್ರತಿಬಿಂಬ ಬೀಳುತ್ತಲ್ಲ, ಆ ಪ್ರತಿಬಿಂಬ ಏನ್ ಮಾಡುತ್ತೆ, ದೇಹದಲ್ಲೇ ಇರೋ ಬೇರೆ ವಸ್ತುಗಳಿಗೆ ಎಲ್ಲ ಅದೇ ಬೆಳಕು ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬೆಳಕು ಅಂತ ಹೇಳುವಾಗ ನಮ್ಗೆ ಈ ಫಿಸಿಕಲ್ ಲೈಟ್ ಅಂತ ಅನ್ಕೋಬಾರ್ದು, ಸೂರ್ಯನಲ್ಲಿ ವಿಷಯದಲ್ಲಿ ಫಿಸಿಕಲ್ ಲೈಟ್ ಅದು ಖಂಡಿತ, ಆದ್ರೆ ಇಲ್ಲಿ ಬೆಳಕು ಅಂತ ಹೇಳಿದ್ರೆ ಇದು ಚೈತನ್ಯವನ್ನು ಕೊಡುತ್ತೆ ಅಂತ ಅನ್ಕೋಬೇಕು, ತಿಳ್ಕೊಬೇಕು. ಚೈತನ್ಯ ಕೊಡುತ್ತೆ, ಆ ವಸ್ತುಗಳೆಲ್ಲ ತಮ್ಮ ತಮ್ಮ ಕೆಲಸವನ್ನು ಮಾಡಕ್ಕೆ ಸಾಮರ್ಥ್ಯವನ್ನು ಕೊಡುತ್ತೆ ಅಂತ ಅಷ್ಟು ಮಟ್ಟಿಗೆ ನಾವು ತಿಳ್ಕೊಬೇಕು. ಇವಾಗ ಇಂದ್ರಿಯಕ್ಕೆ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ಸಾಮರ್ಥ್ಯ ಈ ಆತ್ಮ ಚೈತನ್ಯದಿಂದ ಬರಬೇಕಾಗಿದೆ. ಆಮೇಲೆ ಪ್ರಾಣನಿಗೆ ತನ್ನ ಚಲನೆಗಳೆಲ್ಲ ಮಾಡಬೇಕು ಅಂತ ಒಂದು ಕೆಲಸ ಮಾಡ್ಬೇಕಾದ್ರೆ ಅದಕ್ಕೂ ಆತ್ಮ ಚೈತನ್ಯ ಇದ್ರೆ ಅದಕ್ಕೂ ಚೈತನ್ಯವನ್ನು ಪಡ್ಕೊಂಡು ಆ ಕೆಲಸಗಳನ್ನು ಮಾಡುತ್ತೆ. ಮನಸ್ಸು ಚಿಂತನೆ ಮಾಡಬೇಕು, ಬುದ್ಧಿ ಯೋಚನೆ ಮಾಡಬೇಕು ಅಥವಾ ತೀರ್ಮಾನ ಮಾಡಬೇಕು ಅಂತೆಲ್ಲ ಇದ್ರೆ ಅದಕ್ಕೂ ಕೂಡ ಈ ಆತ್ಮ ಚೈತನ್ಯ ಇದ್ರೆ ಅದಕ್ಕೆ ಒಂದು ಬೆಳಕು ಬೇಕಾಗಿದೆ. ಬೆಳಕು ಅಂದ್ರೆ ಚೈತನ್ಯ ಬೇಕಾಗಿದೆ, ಆತ್ಮನಿಂದ್ರೆ ಚೈತನ್ಯ ಬೇಕಾಗಿದೆ. ಅದಿದ್ರೇನೆ ಇವುಗಳೆಲ್ಲ ತಮ್ಮ ತಮ್ಮ ಕೆಲಸವನ್ನ ಮಾಡಕ್ ಸಾಧ್ಯ. ಇದುವರೆ ಇವುಗಳೆಲ್ಲ ಜಡ ವಸ್ತುಗಳಷ್ಟೇನೆ, ಹೇಗೆ ಪಂಚಭೂತಗಳ ಕಾರ್ಯಗಳು ಇವುಗಳೆಲ್ಲ. ಹಾಗಾಗಿ ಭೌತಿಕವಾದ ವಸ್ತು ತಾನೇ ಏನಾದ್ರು ಮಾಡಕ್ಕಾಗುತ್ತಾ? ಖಂಡಿತ ಮಾಡಕ್ಕಾಗಲ್ಲ. ಹಾಗಾಗಿ ಒಂದು ಬೆಟ್ಟ ಯಾತಕ್ಕೆ ಇನ್ನೊಬ್ಬನ ನೋಡಿ ನಗೋದೋ ಅಥವಾ ಇನ್ನೊಬ್ಬನ ವಿಷಯವನ್ನು ತಿಳ್ಕೊಳ್ಳೋದೋ ಅಥವಾ ಸಂಭಾಷಣೆ ಮಾಡೋದೋ ಅದೆಲ್ಲ ಪಂಚತಂತ್ರ ಕಥೆಗಳೆಲ್ಲ ಆಗುತ್ತೆ ಹೊರತು ವಾಸ್ತವವಾಗಿ ಅವುಗಳೆಲ್ಲ ಏನು ಮಾಡಕ್ಕಾಗಲ್ಲ. ಹಾಗಾಗಿ ಈ ಒಂದು ಸಾಮರ್ಥ್ಯವನ್ನು ಪಡ್ಕೊಳ್ಳಕ್ಕೆ ಆತ್ಮ ಚೈತನ್ಯಕ್ಕೆ ಸಾಮರ್ಥ್ಯವನ್ನು ಕೊಡಕ್ಕೆ ಸಾಮರ್ಥ್ಯ ಇದೆ ಅದಕ್ಕೆ ಅಂತ ಅದನ್ನ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಪ್ರತಿಫಲಿತಂ ಯತ್ ತೇಜಃ ಸವಿತುಃ, ಸೂರ್ಯನೇ ಒಂದು ತೇಜ ಯಾವ್ದಿದೆಯೋ ಅದು ಪ್ರತಿಫಲಿತವಾಗಿದೆ. ಇಲ್ಲಿ ಕಾಂಸ್ಯಾದಿ ಪಾತ್ರೇಶು, ಕಾಂಸ್ಯ ಅಂತ ಕಾಂಸ ಅಂತ ಹೇಳಿದ್ರೆ ಇದು ಕಂಚು, ಕಂಚಿನ ಪಾತ್ರೆ ಅಥವಾ ಬೆಳ್ಳಿ ಪಾತ್ರೆ ಇಂಥದ್ರಗಳ ಮೇಲೆ ಅವುಗಳು ಅದು ಸ್ಟೀಲ್ ಪಾತ್ರೆನೂ ಇಟ್ಕೋಬಹುದು, ಅದ್ಮೇಲೆ ಚೆನ್ನಾಗಿ ಬೆಳೀತಲ್ಲ. ಹಾಗಾಗಿ ಈಗ ಮುಂಚೆ ಇದೆಲ್ಲ ಮಾಡ್ತಾ ಇದ್ರು ಹುಡುಗರೆಲ್ಲ, ಒಂದು ಸ್ಟೀಲ್ ಟಂಬ್ಲರ್ ತಟ್ಟೆನೂ ಇಟ್ಕೊಂಡು ಆಚೆ ನಿಂತ್ಕೊಂಡು ಅದನ್ನ ಯಾರ ಮೇಲಾದ್ರೂ ಅಲ್ಲಾಡ್ಸಿ ಎಲ್ಲಾರ್ಸಿ ಬಿಡೋರು. ಇವನ್ ಮುಖದಲ್ಲಿ ಅದು ಬಿಡ್ತಾನೆ ಇರುತ್ತೆ ಅಥವಾ ಕಣ್ಣಿಗೆ ಅದು ಸ್ವಲ್ಪ ಇದಾಗುತ್ತೆ, ಅವಾಗ ಇವ್ನು ಬಯ್ಯೋನು ಈ ತರ ಎಲ್ಲ ಮಾಡ್ತಾರೆ. ಕಣ್ಣು ಇಟ್ಕೊಂಡು ಮಾಡುದು, ಕಣ್ಣು ಇಟ್ಕೊಂಡು ಮಾಡೋದಿದೆ, ಅದು ಮಾಡೋದಿದೆ ಸರಿ. ಹಾಗಾಗಿ ಇಂಥದೆಲ್ಲ ತಿಟ್ಟೆ ಮಾಡೋದಿದೆ. ಸೊ ತದನು ಪ್ರವಿಷ್ಟಂ ಅಂತರ್ಗ್ರಹಂ ಅನ್ಯಾರ್ಥಾನ್ ಅನ್ಯಾನ್ ಅರ್ಥಾನ್ ಪ್ರಕಾಶ ಐತಿ ಅಂತ ಹೇಳ್ಬಿಟ್ಟು, ಇಲ್ಲಿ ಈ ಪಾತ್ರೆಯಲ್ಲಿ ಬಿದ್ದಿದ್ದ ಈ ಬೆಳಕು, ಸೂರ್ಯನ ಬೆಳಕು ಬೇರೆ ವಸ್ತುಗಳನ್ನೆಲ್ಲ ಬೆಳಗುತ್ತೆ ಅನ್ನೋದ್ರಲ್ಲಿ ನಮಗೆ ದೃಷ್ಟಾಂತ ಇದೆ ನಮಗೆ ಅಂತ ತೋರಿಸಿದ್ರು. ಮುಂದಿಂದು ಚಿತ್ ಪ್ರತಿಬಿಂಬ ತದ್ವತ್ ಬುದ್ಧಿಷು ಯೋ ಜೀವತಾಂ ಪ್ರಾಪ್ತ ನೇತ್ರಾದೀನಿಂದ್ರಿಯ ಮಾರ್ಗೈ ಬಹಿರರ್ಥಾನ್ ಸೋ ಅವಭಾಸಯತಿ. ಅದೇ ಇದು ದೃಷ್ಟಾಂತ ಹೇಳಿದ್ರೆ ದಾಷ್ಟಾಂತಿಕಾದ್ರೆ ದೃಷ್ಟಾಂತ ದಾಷ್ಟಾಂತಿಕ ಅನ್ನೋದಕ್ಕೆ ವಿಚಾರ ಗೊತ್ತಾಗಬೇಕು. ದೃಷ್ಟಾಂತ ಅನ್ನೋದು ಎಕ್ಸಾಂಪಲ್, ದಾಷ್ಟಾಂತಿಕ ಅನ್ನೋದು ಯಾವುದರ ಬಗ್ಗೆ ಯಾವ್ದಕ್ಕಾಗಿ ದೃಷ್ಟಾಂತ ಕೊಡ್ತೀವೋ ಅದು ಎಕ್ಸಾಂಪ್ಲಿಫೈಡ್ ಅಂತ ಇಂಗ್ಲಿಷ್ ಅವ್ರು ಹೇಳ್ತಾರೆ ಅಥವಾ ಒರಿಜಿನಲ್ ಅಂತ ಹೇಳ್ತಾರೆ. ಹಾಗಾಗಿ ದಾಷ್ಟಾಂತಿಕ ಅಂತ ಹೇಳಿದ್ರೆ ಯಾವ್ದಕ್ಕಾಗಿ ದೃಷ್ಟಾಂತ ಕೊಡ್ತೀವೋ. ಇವಾಗ ಉದಾಹರಣೆ ಇದು ರಾಮನ ಹಾಗೆ ಇರ್ಬೇಕು, ರಾವಣನ ಹಾಗೆ ಇರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ರಾಮ್ ನಾವ್ ಹೇಗಿರ್ಬೇಕು ಅನ್ನೋದಕ್ಕೆ ದೃಷ್ಟಾಂತ ಕೊಡುವಾಗ ದೃಷ್ಟಾಂತಿಕ ರಾಮ ದಾಷ್ಟಾಂತಿಕ ನಮ್ಮ ಜೀವನಗಳು. ಹಾಗಾಗಿ ಯಾವ ನಮ್ಮ ನಡವಳಿಕೆಗಳು ದಾಷ್ಟಾಂತಿಕ, ಅದಕ್ಕೆ ದೃಷ್ಟಾಂತ ಏನು ಹೇಗಿರ್ಬೇಕು ಅನ್ನೋದಕ್ಕೆ ಅದಕ್ಕೆ ರಾಮನ ದೃಷ್ಟಾಂತ ಕೊಡೋದು. ಹೀಗೆ ನಮ್ಗೆ ಬೇಕಾದಷ್ಟು ಎಲ್ಲ ಕಡೆ ನೋಡ್ತೀವಿ. ಇವಾಗ ಒಬ್ಬರನ್ನ ನೋಡಿ ಅವ್ರ ಮುಖ ಚಂದ್ರನ ಮುಖ ತರ ಇದೆ ಅಂತ ಹೇಳುವಾಗ ಚಂದ್ರ ಅನ್ನೋದು ದೃಷ್ಟಾಂತ, ದಾಷ್ಟಾಂತಿಕ ಇವ್ರ ಮುಖ. ಹಾಗಾಗಿ ಅದಕ್ಕೆ ಆ ದೃಷ್ಟಾಂತ ಮತ್ತು ದಾಷ್ಟಾಂತಿಕ ಎರಡು ಶಬ್ದಗಳಿದೆಯಲ್ಲ, ಆ ಪಾರಿಭಾಷಿಕ ಶಬ್ದಗಳು, ಅದಕ್ಕಾಗಿ ನಾನು ವಿಂಗಡಿಸಿ ಹೇಳಿದೆ. ಇವಾಗ ದಾಷ್ಟಾಂತಿಕದಲ್ಲಿ ಹೇಳುವಾಗ ಚಿತ್ ಪ್ರತಿಬಿಂಬ ತದ್ವತೆ ಚಿತ್ ನಮ್ಮ ಚಿತ್ ಅಂತ ಹೇಳಿದ್ರೆ ಚೈತನ್ಯ, ಆತ್ಮ ಚೈತನ್ಯ, ಅದರ ಒಂದು ಪ್ರತಿಬಿಂಬ ಅದು ಬುದ್ಧಿಷು ಯೋ ಜೀವತಾಂ ಪ್ರಾಪ್ತ, ಅದು ಬುದ್ಧಿಗಳಲ್ಲಿ ಯಾವುದು ಯಾತಕ್ಕೆ ಬುದ್ಧಿಗಳು ಅಂತ ಬಹುವಚನ ಹೇಳ್ತಾ ಇದ್ದಾರೆ ಅಂದ್ರೆ ಒಂದೊಂದು ವ್ಯಕ್ತಿಗೆ ಒಂದೊಂದು ಬುದ್ಧಿ ಅನ್ನೋ ಕಾರಣದಿಂದ ಅದು ಬಹುವಚನ ಹೇಳ್ತಾರೆ. ಸೊ ಒಂದೊಂದು ವ್ಯಕ್ತಿಯಲ್ಲೂ ಇರೋ ಬುದ್ಧಿಯಲ್ಲಿ ಈ ಆತ್ಮ ಚೈತನ್ಯ ಅಲ್ಲಿ ಬಿಡುವಾಗ ಆ ಬುದ್ಧಿಗೆ ಒಂದು ಚೈತನ್ಯ ಸಿಗುತ್ತೆ ಅದು. ಅವಾಗ ಈ ಆತ್ಮನೇ ನೋಡಿ ಇನ್ನೊಂದು ವಿಷಯನೂ ಇಲ್ಲಿ ತೋರಿಸ್ತಾ ಇದ್ದಾರೆ ಚೆನ್ನಾಗಿ. ಜೀವತಾಂ ಪ್ರಾಪ್ತ ಅಂತ ಒಂದು ವಿಷಯ ಹೇಳ್ತಾ ಇದ್ದಾರೆ. ಜೀವತಾಂ ಪ್ರಾಪ್ತ ಅಂತ ಹೇಳಿದ್ರೆ ಆತ್ಮನೇ ಅದೇ ಪರಮಾತ್ಮನೇ ಈ ಪ್ರಪಂಚವನ್ನೆಲ್ಲ ಸೃಷ್ಟಿ ಮಾಡಿ ಈ ದೇಹಗಳನ್ನೆಲ್ಲ ಕೂಡ ಸೃಷ್ಟಿ ಮಾಡಿ ಅವುಗಳಲ್ಲಿ ಹೊಕ್ಕಿದ್ದಾನೆ ಅಂತ ಹೇಳಿದಾಗ ಅದು ಹೊಕ್ಕಿದ ಮೇಲೆ ಅವನಿಗೆ ಜೀವತ್ವ ಅನ್ನೋದು ಅವನಿಗೆ ಬಂದ್ಬಿಡುತ್ತೆ. ಹಾಗಾಗಿ ಯಾರು ಜೀವನಕ್ಕೆ ಕಾಣಿಸ್ಕೊಳ್ತಾ ಇದ್ದಾನೋ ಅವನು ಪರಮಾತ್ಮನೇ ವಾಸ್ತವವಾಗಿ. ಹಾಗಾಗಿ ಏನ್ ವ್ಯತ್ಯಾಸ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಈ ಕಟ್ಟು ಅನ್ನೋದಿಲ್ಲ ಅವನಿಗೆ, ಆದ್ರೆ ಇವನಿಗೆ ಕಟ್ಟು ಅನ್ನೋದಿದೆ. ಯಾವ್ದ್ರಿಂದ ಕಟ್ಟು? ಈ ದೇಹದಿಂದ ಕಟ್ಟು, ಮನಸ್ಸಿಂದ ಕಟ್ಟು, ಅದೆಲ್ಲ ಇದೆ. ಅವನ್ ಬೆಳಕು ಮಾತ್ರ ಅವನ್ ಮಾತ್ರ ಇದರಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ
ಅವನೇ ಇಲ್ಲಿರೋದು ಅಂತ ಹೇಳ್ಬೇಕಾಗಿತ್ತೆ ನಾವು. ಹಾಗಾಗಿ ಇಲ್ಲಿ ತೋರಿಸಿರೋದು ಅದನ್ನ ನಮ್ಗೆ ಉಪನಿಷತ್ತೆ ಕೂಡ ಹೇಳುತ್ತೆ, ಸಯಶ್ಚ ಎಂ ಪುರುಷೇ ಯಶ್ಚ ಸ ವಾದಿತ್ಯೇ ಸ ಏಕಃ ಸ ಏವಂಬಿತ್ ಅಸ್ಮಾನ್ ಲೋಕಾತ್ ಪ್ರೇತ್ಯ ಅಂತ ತೈತ್ರಿಯಲ್ಲಿ ಬರ್ತಲ್ವಾ, ಅಲ್ಲಿ ಕೂಡ ಸಯಶ್ಚ ಎಂ ಪುರುಷೇ, ಯಾರು ಯಾರು ಈ ಪುರುಷನಲ್ಲಿ ಇದ್ದಾನೋ, ಪುರುಷ ಅಂದ್ರೆ ಈ ವ್ಯಕ್ತಿಯಲ್ಲಿ, ಯಶ್ಚ ಅಸೌ ಆದಿತ್ಯ, ಆದಿತ್ಯನಲ್ಲೂ ಕೂಡ ಅವನೇ ಇದ್ದಾನೆ, ಆ ಚೈತನ್ಯವೇ ಇದೆ, ಎರಡರಲ್ಲೂ ಕೂಡ ಇರೋ ಚೈತನ್ಯ ಒಂದೇನೆ. ಈ ದೇಹ ಬೇರೆ, ಆದಿತ್ಯನ ದೇಹ ಬೇರೆ. ಆದಿತ್ಯನ ದೇಹ ಅನ್ನೋದು ಸ್ವಲ್ಪ ತುಂಬಾ ಪ್ರಕಾಶಮಾನವಾದ ಒಂದು ದೇಹ, ಭೌತಿಕ ಪ್ರಕಾಶಮಾನವಾದ ದೇಹ ಅದು. ಆಮೇಲೆ ಆದಿತ್ಯನಲ್ಲಿ ಇರೋ ಒಂದು ಜೀವ ಅನ್ನೋ ತುಂಬಾ ಉತ್ಕೃಷ್ಟವಾದ ಕೆಲಸವನ್ನು ಕರ್ಮಗಳೆಲ್ಲ ಮಾಡಿ ಅವನು ಆ ಸೂರ್ಯ ಪದವಿಯನ್ನು ಪಡ್ಕೊಂಡಿದ್ದಾನೆ, ಅವನು ಸೂರ್ಯ ಅಂತ ಒಂದು ಪದವಿ ಇದೆಯಲ್ಲ ಅದನ್ನು ಪಡ್ಕೊಂಡಿದ್ದಾನೆ. ಈ ಜೀವ ಇವನಿಗೆ ಸಾಮಾನ್ಯವಾದ ಕರ್ಮಗಳೆಲ್ಲ ಮಾಡಿ ಇವನಿಗೆ ಒಂದು ಮನುಷ್ಯ ಅಂತ ಪಡ್ಕೊಂಡಿದ್ದಾನೆ. ಹೀಗಾಗಿ ಜೀವನೇ ಇಲ್ಲೂ ಕೂಡ ಇರೋದು, ಅಲ್ಲೂ ಕೂಡ ಇರೋ ಜೀವನೇ. ಈ ಜೀವನಿಗೆ ಬೇರೆ ದೇಹ, ಆ ಜೀವನಿಗೆ ಬೇರೆ ದೇಹ, ಆದ್ರೆ ಎರಡರಲ್ಲೂ ಇರೋ ಚೈತನ್ಯ ಮಾತ್ರ ಒಂದೇನೆ ಅಂತ ತೋರಿಸ್ಕೊಡ್ತಾ ಇದೆ ಆ ಮಂತ್ರ. ಅದನ್ನೇ ಇಲ್ಲಿ ಕೂಡ ನಾವು ಜ್ಞಾಪಿಸ್ಕೋಬೇಕು. ಒಂದೇ ಪರಮಾತ್ಮನೇ ಸೂರ್ಯನಲ್ಲಿ ಹೊಕ್ಕಿ ಸೂರ್ಯನಾಗಿ ಇಟ್ಕೊಂಡಿದ್ದಾನೆ, ಇಲ್ಲಿ ಹೊಕ್ಕಿ ಈ ವ್ಯಕ್ತಿಯಾಗಿ ಇಟ್ಕೊಂಡಿದ್ದಾನೆ. ಹಾಗಾಗಿ ಒಂದೇ ವ್ಯಕ್ತಿಯೇ ಎಲ್ಲರಲ್ಲೂ, ಆಯಾ ವ್ಯಕ್ತಿಗಳ ಒಂದೇ ವಸ್ತುವೇ ಎಲ್ಲರಲ್ಲೂ ಆಯಾ ವ್ಯಕ್ತಿಗಳಾಗಿ ತೋರ್ಕೊಳ್ತಾ ಇದೆ ಅನ್ನೋದನ್ನು ಕೂಡ ಈ ಜೀವತಾಂ ಪ್ರಾಪ್ತ ಅನ್ನೋದಕ್ಕೆ ಹೇಳ್ತಾ ಇದ್ದಾರೆ. ಹಾಗಾಗಿ ಐಕ್ಯವೇ ಎಲ್ಲದರಲ್ಲೂ ಇರೋದು, ಒಂದೇ ಪರಮಾತ್ಮನೇ ಅಂತ ಇರೋದು ಐಕ್ಯ ಅದು. ನೇತ್ರಾದೀನ್ ಇಂದ್ರಿಯ ನೇತ್ರಾದಿ ಇಂದ್ರಿಯ ಮಾರ್ಗೈಹಿ, ಅವನು ಏನ್ ಮಾಡ್ತಾ ಇದ್ದಾನೆ, ಆ ಚೈತನ್ಯವೇ, ಆ ಚೈತನ್ಯ ಆ ದೇಹದಲ್ಲಿ ಇದ್ದುಕೊಂಡಿರೋ ಒಂದು ಬುದ್ಧಿಯಲ್ಲಿ ಪ್ರತಿಫಲಿತವಾಗಿ ಆ ಬುದ್ಧಿ ಮುಖಾಂತರ, ಬುದ್ಧಿ ಅನ್ನೋದು ವ್ಯಕ್ತಿತ್ವ ಅಂತ ಆಗೋಗುತ್ತೆ ಅದು ಜೀವ. ಆ ಜೀವ ಒಂದು ವಸ್ತುವನ್ನ ನೋಡ್ಬೇಕು ಅಂತ ಹೇಳಿದಾಗ ಕಣ್ಣು ಅನ್ನೋದು ಚಲಾಯಿಸ್ತಾನೆ, ಅವನು ಕಣ್ಣನ್ನ ಬಿಟ್ಟು ನೋಡ್ತಾನೆ ಒಂದು ವಸ್ತುವನ್ನ. ಸರಿ, ಯಾವ್ದೋ ಯಾರೋ ಹೇಳ್ತಾ ಇದಾರೆ ಒಂದು, ಅಥವಾ ಯಾವ್ದೋ ಒಂದು ಹಾಡು ಬರ್ತಾ ಇದ್ದೀನಿ ಕೇಳ್ಬೇಕು ಅಂತ ಹೇಳಿದ್ರೆ ಕಿವಿ ಕೊಡ್ತಾನೆ, ಅದಕ್ಕೆ ಕಿವಿ ಕೊಡ್ತಾನೆ ಅಂತ ಹೇಳಿದ್ರೆ ಕಿವಿ ನಿಲ್ಲಿಂದ ಕಿತ್ತು ಅಲ್ಲಿ ಕೊಡೋದು ಅಂತಲ್ಲ, ಕಿವಿಯಿಂದ ಕೇಳಕ್ಕೆ ಹೋದು ಸಂಕಲ್ಪ ಮಾಡ್ಕೊಳ್ತಾನೆ. ಆ ತರ ಮಾಡ್ಕೊಳ್ಳೋದೆಲ್ಲ ಯಾರು ಅಂತ ಹೇಳಿದ್ರೆ ಈ ಪರಮಾತ್ಮನೇ, ಈ ಪರಮಾತ್ಮನೇ ಆಯಾ ದೇಹಗಳಲ್ಲಿ ಇದ್ದುಕೊಂಡು ಜೀವನಾಗಿದ್ದುಕೊಂಡು ನಾನು ಇವ್ರ ಹತ್ರ ಒಂದು ಸಂಪರ್ಕ ಮಾಡ್ತೀನಿ, ಆ ವಸ್ತುವನ್ನ ತಗೊಳ್ತೀನಿ, ಈ ವಸ್ತುವನ್ನು ಕೊಡ್ತೀನಿ, ಇದನ್ನ ಕೇಳ್ತೀನಿ, ಇದನ್ನ ನಾನು ಇದು ರುಚಿ ನೋಡ್ತೀನಿ, ಇದನ್ನ ನಾನು ವಾಸನೆ ನೋಡ್ತೀನಿ ಅಂತ ಅವನೇ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವನೇ ಇಲ್ಲಿರೋದು ಅಂತ ಹೇಳ್ತಾರೆ. ಹಾಗಾಗಿ ಈ ವಸ್ತು, ಈ ವಸ್ತು, ಈ ವ್ಯಕ್ತಿಗಳಿಗೆ ವ್ಯಕ್ತಿತ್ವ ಅನ್ನೋದು ಪಡ್ಕೊಂಡಿರೋದು ಆ ಪರಮಸ್ವರೂಪವೇ. ನೋಡು, ವ್ಯಕ್ತಿ ಸಮಷ್ಟಿ ಅಂತ ಹೇಳಿದಾಗ ಒಂದು ವ್ಯತ್ಯಾಸ ಇರುತ್ತೆ. ಸಮಷ್ಟಿ ಅಂತ ಹೇಳಿದಾಗ ಒಂದು ವನ ಅಂತ ತಗೊಂಡ್ರೆ, ಫಾರೆಸ್ಟ್ ಅಂತ ಹೇಳಿದಾಗ ಅಲ್ಲಿ ಬೇಕಾದಷ್ಟು ಮರಗಳಿರೋದು. ಹಾಗಾಗಿ ಒಂದು ವನವನ್ನು ನೋಡಿ ನಾವು ಬರ ಅಂತ ಹೇಳಲ್ಲ, ಆದ್ರೆ ಮರವನ್ನು ನೋಡಿ ಕೂಡ ನಾವು ವನ ಅಂತ ಹೇಳಕ್ಕಾಗಲ್ಲ. ಒಂದೇ ಒಂದು ಮರವನ್ನು ನೋಡಿ ನಾವು ವನ ಅಂತ ಹೇಳಕ್ಕಾಗಲ್ಲ. ಹಾಗಾಗಿ ವನ ಅಂತ ಹೇಳಿದ್ರೆ ಅದು ಸಮಷ್ಟಿ ಅಂತ ಅನ್ಸ್ಕೊಳುತ್ತೆ, ಮರ ಅಂತ ಹೇಳಿದಾಗ ಅದು ವೆಷ್ಟಿ ಅಂತ ಹೇಳ್ಸ್ಕೊಳುತ್ತೆ. ಹೀಗಾಗಿ ಒಂದೇ ಈಶ್ವರನೇ ಪರಮಾತ್ಮನೇ, ಒಂದೊಂದು ವ್ಯಕ್ತಿಗಳಾಗಿ ವೆಷ್ಟಿ ಸ್ವರೂಪವಾಗಿ ಅವನೇ ಆಗಿದ್ದಾನೆ ಅಂತ ನಾವು ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಹೇಳ್ಕೊಟ್ಟು ಅದು ಆ ಪರಮಾತ್ಮನೇ ತನ್ನ ಒಂದು ಪ್ರತಿಫಲಿತವ ಚೈತನ್ಯವನ್ನ ಈ ಒಂದೊಂದು ದೇಹದಲ್ಲೂ ಇರೋ ಬುದ್ಧಿಗಳಲ್ಲಿ ಬೀಳಿಸಿ, ಆ ಬುದ್ಧಿ ಬಿದ್ದ ತಕ್ಷಣ ಅವನು ಜೀವ ಅಂತ ಅನ್ಕೊಂಡ್ಬಿಡ್ತಾನೆ. ಅವನಿಗೆ ಜೀವನಿಗೆ ಅಹಂಕಾರ ಅಂತ ಒಂದಿರೋದ್ರಿಂದ ನಾನು ಅಂತ ಒಂದು ವ್ಯಕ್ತಿ ಬೇರೆ ಅಂತ ಮಾಡ್ಕೊಡ್ತಾರೆ, ನೀನ್ ಬೇರೆ ನಾನ್ ಬೇರೆ ಅಂತ ಮಾಡ್ಕೊಂಡ್ಬಿಡ್ತಾನೆ. ಹಾಗಾಗಿ ಇವನು ಕೂಡ ಒಂದು ವ್ಯಕ್ತಿಯಾಗಿತ್ಕೊಂಡು, ಒಂದು ಸಂಸಾರಿಯಾಗಿತ್ಕೊಂಡು ಅವನು ಈ ಕೆಲಸಗಳೆಲ್ಲ ಮಾಡ್ತಾನೆ, ಇಂದ್ರಿಯ ವ್ಯಾಪಾರಗಳೆಲ್ಲ ಮಾಡ್ತಾ ಇರ್ತಾನೆ ಅನ್ನೋದನ್ನ ಈ ಶ್ಲೋಕದಲ್ಲಿ ಅವರು ತೋರಿಸ್ಕೊಡ್ತಾ ಇದ್ದಾರೆ. ಹೀಗೆ ಹೊರಗಡೆ ಇರೋ ವಸ್ತುಗಳೆಲ್ಲ ಅವನೇ ಬೆಳಗುತ್ತಾನೆ, ಬೆಳಗ್ಗೆ ತೋರಿಸ್ತಾನೆ. ಯಾಕಂದ್ರೆ ನೋಡಿ, ಹೊರಗಡೆ ಒಂದು ವಸ್ತು ಇದೆ ಅಂತ ಹೇಳಿದ್ರೆ ಅದು ಇದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಆ ವಸ್ತು ತಾನಾಗೆ ಏನು ನಾನು ಇದ್ದೀನಿ ಅಂತ ಕೂಗಿ ಹೇಳಲ್ಲ. ಹಾಗಾಗಿ ನಮ್ಗೆ ನಾವು ನೋಡಿದ್ರೆ ಗೊತ್ತಾಗುತ್ತೆ. ಸರಿ, ಅಕಸ್ಮಾತ್ ನಾನು ನೋಡಿಲ್ಲ ಆ ವಸ್ತುವನ್ನ, ಪೇಪರ್ ಅಲ್ಲಿ ಹಾಕಿದ್ದಾರೆ ಯಾರೋ ಒಂದು ಒಂದು ಈ ತರ ಒಂದು ಹೊಸ ಒಂದು ಮಾಡೆಲ್ ಇದು ಗ್ರೈಂಡಿಂಗ್ ಮಿಷಿನ್ ಏನೋ ಒಂದು ಅಂಗಡಿಗೆ ಬಂದಿದೆ, ಇದಕ್ಕೆ ಮಾರ್ಕೆಟ್ ಅಲ್ಲಿ ಬಂದಿದೆ ಅಂತ ಪೇಪರ್ ಅಲ್ಲಿ ಹಾಕ್ತಾರೆ. ಅದು ಬಂದಿದೆ ಅಂತ ಪೇಪರ್ ಹಾಕಿರೋರು ಕೂಡ ಯಾರೋ ನೋಡಿದಾರ್ತಾನೆ, ಅವರು ನೋಡಿದವ್ರು ತಾನೆ ಹಾಕ್ತಾರೆ. ಹಾಗಾಗಿ ಯಾರೋ ಒಂದು ಚೇತನ ವ್ಯಕ್ತಿ ಒಂದು ಜಡವಸ್ತುವನ್ನು ನೋಡಿದ್ರೇನೆ ಆ ಜಡವಸ್ತುವಿಗೆ ಒಂದು ಇದೆ ಅಂತ ಅನ್ಸ್ಕೊಳುತ್ತೆ ಹೊರತು ಜಡವಸ್ತು ತಾನಾಗೆ ಇದೆ ಅಂತ ಅನ್ಸ್ಕೊಳೋದೇ ಸಾಧ್ಯವೇ ಇಲ್ಲ ಅದು ಅಂತ. ಹಾಗಾಗಿ ಒಂದು ಚೇತನ ವ್ಯಕ್ತಿ ಇರ್ಬೇಕು, ಅದಕ್ಕೆ ಅದು ನಾನಾಗಿರ್ಬೋದು ಅಥವಾ ನೀನಾಗಿರ್ಬೋದು ಇನ್ನೊಬ್ಬರಾಗಿರ್ಬೋದು, ಅದು ಹೇಗೆ ಆದ್ರೂ ಕೂಡ ಒಂದು ಚೇತನ ವಸ್ತು, ಚೇತನ ವ್ಯಕ್ತಿ ಆ ವಸ್ತುವನ್ನು ತಿಳ್ಕೊಳಕ್ ಬೇಕಾಗಿದೆ. ಹಾಗಾಗಿ ಆ ವಸ್ತು ಅದು ಯಾತಕ್ಕೆ ಹೇಳಿದೆ ಅಂತ ಹೇಳಿದ್ರೆ ಆ ವಸ್ತುಗಳನ್ನೆಲ್ಲ ಬೆಳಗೋದು ಯಾವುದು ಅಂತ ಹೇಳಿದ್ರೆ ಅವನಲ್ಲಿರೋ ಆ ಚೈತನ್ಯ ಶಕ್ತಿನೇ ಆ ವಸ್ತುನ ಬೆಳಗಿತಾ ಇದೆ. ಬೆಳಗ್ಗೆ ಇದು ವಸ್ತು ಇದೆ, ಆ ವಸ್ತು ಇತ್ತ ಒಂದು ವಸ್ತುವಾಗಿದೆ ಅಂತ ಹೇಳ್ಬಿಟ್ಟು ಅವನು ತಿಳ್ಕೊಳ್ತಾನೆ, ತಿಳ್ಕೊಂಡು ಇನ್ನೊಬ್ಬರಿಗೆ ಹೇಳ್ತಾನೆ ಅವನು. ಹೀಗಾಗಿ ಚೈತನ್ಯ ಸ್ವರೂಪ ಆ ವಸ್ತುವನ್ನು ಬೆಳಗಬೇಕಾಗಿದೆ ಅನ್ನೋದಿದೆ. ಈಗ ಇದನ್ನ ಈ ಶ್ಲೋಕದಲ್ಲಿ ಅವರು ತೋರಿಸಿದ್ರು. ಇನ್ನು ಮುಂದಕ್ಕೆ ಅದ್ವೈತ ಪ್ರಕರಣ ಅಂತ ಒಂದು ಪ್ರಾರಂಭ ಮಾಡ್ತಾ ಇದ್ದಾರೆ. ಒಂದೇ ಬ್ರಹ್ಮವೇ ಉಪಾಧಿಗಳಿಂದ ಅದು ಹಲವಾಗಿ ತೋರ್ಕೊಳುತ್ತೆ ಅನ್ನೋ ಒಂದು ಸಿದ್ಧಾಂತ, ಅದ್ವೈತ ಸಿದ್ಧಾಂತವನ್ನ ಪ್ರಮಾಣಗಳ ಮುಖಾಂತರ ಇಲ್ಲಿ ತಿಳಿಸಕ್ಕೆ ಹೊರಟಿದ್ದಾರೆ ಈ ಒಂದು ಸಣ್ಣ ಪ್ರಕರಣದಲ್ಲಿ. 119ನೇ ಶ್ಲೋಕ ನೋಡಿ ಅದು.
ಅರಿದಮ್ಯ ಏವ ಮಾರ್ಯೋ ವೇದ ಬ್ರಹ್ಮಹಮಸ್ಮೀತಿ ಸ ಇದಂ ಸರ್ವಂ ಸ್ಯಾತ್ ತಸ್ಯ ಹಿ ದೇವಾಶ್ಚ ನೇಷತೆ ಭೂತ್ಯೈ ಯೇಷಾಂ ಸ ಭವತ್ಯಾತ್ಮ ಯೋ ಅನ್ಯಾಂ ಅಥ ದೇವತಾಂ ಉಪಾಸ್ತೆ ಅಹಮನ್ಯೋ ಅಸೌ ಅನ್ಯಶ್ಚೇತ್ಯಂ ಯೋ ವೇದ ಪಶುವತ್ಸಃ ಇತ್ಯುಪನಿಷದಾಮುಕ್ತಿಃ ತಥಾ ಶ್ರುತಿರ್ಭಗವದ್ಯುಕ್ತಿಶ್ಚ ಜ್ಞಾನೀತ್ವಾತ್ಮೈವೇಯಂ ಮತಿಃ ಮಮೇತ್ಯತ್ರ ಯುಕ್ತಿರಪಿ. ಹೀಗೆ ಈ ಮೂರು ಶ್ಲೋಕಗಳಲ್ಲಿ ಏನ್ ಹೇಳ್ತಾ ಇದೆ ಅಂದ್ರೆ, ಒಂದೇ ವಸ್ತುವೆ ಫಲವಾಗಿ ಆಗಿದೆ ಅನ್ನೋದನ್ನ ಪ್ರಮಾಣಗಳ ಮುಖಾಂತರ ತಿಳಿಸ್ತಾ ಇದ್ದಾರೆ. ಪ್ರಮಾಣಗಳು ಯಾವ್ದು ಅಂತ ಹೇಳಿದ್ರೆ ಶ್ರುತಿ, ಸ್ಮೃತಿ, ಯುಕ್ತಿ. ಹೀಗೆ ಇದು ಮೂರು ಪ್ರಮಾಣ. ಅದಕ್ಕಾಗಿ ಶ್ರುತಿ ಪ್ರಮಾಣವನ್ನು ಮೊದಲು ಹೇಳ್ತಾ ಇದ್ದಾರೆ. ಅದೇನು ಅಂತ ಹೇಳಿದ್ರೆ, ತದಿದಂಯ ಏವ ಮಾರಿಯೋ ವೇದ ಅಂದ್ರೆ ವೇದಾನಿಕ ಉಪನಿಷತ್ತಲ್ಲಿ ಅಹಂ ಬ್ರಹ್ಮಾಸ್ಮಿ ಅಂತ ಒಂದು ಭಾಗ ಬರುತ್ತೆ. ಆ ಭಾಗ ಬರೋ ಜಾಗವನ್ನ ಇವರು ಮನಸ್ಸಲ್ಲಿಟ್ಕೊಂಡು ಈ ಒಂದು ಶ್ಲೋಕದಲ್ಲಿ ಮಶ್ರೂಪನ್ ಮಾಡಿದ್ದಾರೆ. ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ, ಈ ಬ್ರಹ್ಮವೇ ತನ್ನನ್ನ ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಳ್ತು ಅಂತ ಬರ್ತಾ ಇದ್ರು. ಅದು ಹೇಗೆ ಬರ್ತಿದ್ದೆ, ಯಾರೋ ಒಂದು ವ್ಯಕ್ತಿ ತಿಳ್ಕೊಂಡ ಅಂತ ಬರಲ್ಲ. ಅಲ್ಲಿ ಬ್ರಹ್ಮವೇ ತನ್ನನ್ನ ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಂಡು ಅದು ಎಲ್ಲವಾಗೂ ಆಯ್ತು, ಪರಮ ಸರ್ವಾತ್ಮ ಭಾವಾದಿಗೆ ಬಂತು ಅಂತ ಅಲ್ಲಿ ಮಂತ್ರದಲ್ಲಿ ಬರ್ತಾ ಇದ್ರು. ಹಾಗಾಗಿ ಒಂದೇ ವಸ್ತುವೆ ಅದು ಬ್ರಹ್ಮವೇ. ಸರಿ, ಹಾಗಾದ್ರೆ ಬ್ರಹ್ಮವೇ ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಂಡು ಎಲ್ಲ ವಸ್ತುವಾಗಿ ತನಗೆ ಸರ್ವಾತ್ಮ ಭಾವ ಅನ್ನೋದು ಬರಬೇಕು ಅಂತ ಹೇಳಿದ್ರೆ, ಖಂಡಿತ ಆ ಬ್ರಹ್ಮವೇ ತಾನೇ ಎಲ್ಲವೂ ಆಗಿದೆ ಅನ್ನೋದಕ್ಕೆ ನಮಗೆ ಶ್ರುತಿಯೆಲ್ಲ ಹೇಳ್ಕೊಡ್ತಾ ಇದೆ. ಹಾಗಾಗಿ ಎಲ್ಲವೂ ವಾಸ್ತವವಾಗಿ ಆಗಿರೋ ಬ್ರಹ್ಮವೇ ತಾನು ವಾಸ್ತವವಾಗಿ ಎಲ್ಲವೂ ಅಂತ ತಿಳ್ಕೊಳ್ಳದೆ ಅದು ತನ್ನನ್ನ ಅಬ್ರಹ್ಮ ಅಂತ ತಿಳ್ಕೊಂಡು, ತನ್ನನ್ನ ಒಂದು ಜೀವ ಅಂತ ತಿಳ್ಕೊಂಡು ಅಜ್ಞಾನದಿಂದ ಅದೇನ್ ಮಾಡುತ್ತೆ, ಸಂಸಾರದಲ್ಲಿ ಇರ್ತಾ ಇರುತ್ತೆ. ಅದಕ್ಕೆ ಒಂದಾನೊಂದು ಸಮಯದಲ್ಲಿ ತನ್ನ ಪುಣ್ಯಕರ್ಮ ವಶಾತ್ ತನಗೆ ಆತ್ಮತತ್ವವನ್ನು ತಿಳ್ಕೋಬೇಕು ಅಂತ ಒಂದು ಜಿಜ್ಞಾಸೆ ಉಂಟಾಗಿ, ಅದೇ ಮುಕ್ಷತ್ವ ಉಂಟಾಗಿ ಪುಣ್ಯವಶಾತ್ ಅದೇನ್ ಮಾಡುತ್ತೆ, ಆ ಜೀವ ಅದು ಹೇಳ್ತಾ ಇರೋದು ನಾನು ಬ್ರಹ್ಮಕ್ಕೆ ಅಂತ ಹೇಳ್ತಾ ಇದ್ದೀನಿ. ಆ ಬ್ರಹ್ಮವೇ ಜೀವರೂಪದಾಗಿರುವ ಬ್ರಹ್ಮವು ಏನ್ ಮಾಡುತ್ತೆ, ಈ ಆತ್ಮತತ್ವವನ್ನು ಪಡ್ಕೊಳ್ಳಕ್ಕೆ ಪ್ರಯತ್ನ ಮಾಡುತ್ತೆ. ಪ್ರಯತ್ನ ಮಾಡಿ ಈ ಸಾಧನೆ ಮಾಡುತ್ತೆ, ಶ್ರವಣ ಮನನ ನಿಧಿಧ್ಯಾಸನ ಸಾಧನೆ ಮಾಡುತ್ತೆ. ಸಾಧನೆ ಮಾಡಿ ನಿಧಿಧ್ಯಾಸನದ ಪರಿಪಾಕವಾಗಿ ನಾನು ಅಹಂ ಬ್ರಹ್ಮಾಸ್ಮಿ ಅಂತ ತಿಳುವಳಿಕೆ ಅದಕ್ಕೆ ಸಾಕ್ಷಾತ್ ಆಗಿ ಬರುತ್ತೆ. ಆ ಸಾಕ್ಷಾತ್ ಆಗಿ ಬರೋ ತಿಳುವಳಿಕೆಯನ್ನ ಆ ಮಂತ್ರದಲ್ಲಿ ಆತರ ಹೇಳಿದ್ದಾರೆ. ಬ್ರಹ್ಮವೇ ಮುಂಚೆ ಒಂದಾಗೇ ಇತ್ತದು, ಅದು ತಾನಾಗೆ ತಾನು ತನ್ನನ್ನೇ ಬ್ರಹ್ಮ ಅಂತ ತಿಳ್ಕೊಳ್ತು. ಯಾಕಂದ್ರೆ ತಾನು ಇರ್ತಾರೆ, ಒಬ್ಬನಿಗೆ ಒಂದು ಮೋಕ್ಷ ಬರಬೇಕು ಅಂತ ಹೇಳಿದ್ರೆ ಆತ್ಮಜ್ಞಾನ ಬರಬೇಕು. ಆತ್ಮಜ್ಞಾನ ಯಾವ ತರ ಇರಬೇಕು ಅಂತ ಹೇಳಿದ್ರೆ ಅಹಂ ಬ್ರಹ್ಮಾಸ್ಮಿನ ಪ್ರಕಾರದಲ್ಲಿ ಇರಬೇಕು ಅಂತ ಶ್ರುತಿ ಹೇಳ್ಕೊಡ್ತಾ ಇದೆ. ಆ ಶ್ರುತಿ ಏನ್ ಮಾಡ್ತಾ ಇದೆ, ಎಷ್ಟೋ ಉಪನಿಷತ್ತುಗಳಲ್ಲಿ ಒಂದಾನೊಂದು ವ್ಯಕ್ತಿ ಇದ್ದ, ಆ ವ್ಯಕ್ತಿ ಎಂತ ಒಂದಾನೊಂದು ರಿಷಿಯನ್ನು ಹೋಗಿ ಬಳಿಸಾರಿ ಅವ್ರ ಹತ್ರ ಆತ್ಮತತ್ವವನ್ನು ಪಡ್ಕೊಂಡು ಇವ್ನು ತಿಳ್ಕೊಂಡ ಅನ್ನೋದೇ ಸಾಮಾನ್ಯವಾಗಿ ಎಲ್ಲ ಉಪನಿಷತ್ತುಗಳಲ್ಲಿ ಬರೋದು. ಉದಾಹರಣೆಯಾಗಿ ತಗೊಂಡ್ರೆ ಕೇನೋಪನಿಷತ್ ಇರ್ಲಿ, ಕಠೋಪನಿಷತ್ ಇರ್ಲಿ, ಆ ಮುಂಡಕೋಪನಿಷತ್ ಇರ್ಲಿ, ಚಾಂದೋಗ್ಯದಲ್ಲಿ ನಾರದ ಹೋಗಿ ಸನತ್ ಕುಮಾರನ ಕೇಳೋದಿರ್ಲಿ, ಶ್ವೇತಕೇತು ಹೋಗಿ ಅವ್ರ ತಂದೆ ಉದ್ದಾರಕೃತರ ಕೇಳು ಕೇಳೋದಿರ್ಲಿ, ಎಲ್ಲೋ ಕಡೆನೂ ಒಂದಾನೊಂದು ವ್ಯಕ್ತಿ ಇನ್ನೊಬ್ಬರ ಹತ್ರ ಕೇಳ್ಕೊಂಡು ತಿಳ್ಕೊಂಡ ಅಂತ ಇತ್ತು. ಆದ್ರೆ ಈ ಒಂದು ಬೃಹದಾರಣ್ಯಕದಲ್ಲೇ ಕೂಡ ಬೇಕಾದಷ್ಟು ಕಡೆ ಬೇರೆ ಬೇರೆ ತರ ಬರುತ್ತೆ. ಅದು ಮೈತ್ರಿ ಯಾಜ್ಞವಲ್ಕ್ಯರಿಂದ ಪಡ್ಕೊಳ್ತಾರೆ, ಆಮೇಲೆ ಜನಕ ಯಾಜ್ಞವಲ್ಕ್ಯರಿಂದ ತಿಳ್ಕೊಳ್ತಾನೆ, ಈಗ ಬೇಕಾದಷ್ಟು ಬರುತ್ತೆ. ಆದ್ರೆ ಈ ಒಂದು ಸೆಕ್ಷನ್ ಅಲ್ಲಿ ನಾಲ್ಕನೇ ಬ್ರಾಹ್ಮಣದಲ್ಲಿ ಏನ್ ಮಾಡಿದೆ, ವಿಶಿಷ್ಟವಾಗಿ ವಿಚಿತ್ರವಾಗಿ ಬ್ರಹ್ಮವೇ ತನ್ನನ್ನು ತಾನಾಗೆ ಬ್ರಹ್ಮ ಅಂತ ತಿಳ್ಕೊಡ್ತು ಅಂತ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಏನ್ ತೀರ್ಮಾನವಾಗಿ ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಬಾಕಿ ಕಡೆಗಡೆ ಎಲ್ಲ ಗುರುಗಳು ಹೇಳಿದ್ರಲ್ಲ, ನಚಿಕೇತಸ್ ಆಗಲಿ ಬೇರೆ ಕಡೆ ಉಪನಿಷತ್ತಲ್ಲಿ ಬೇರೆ ಒಂದು ವ್ಯಕ್ತಿಗಳಾಗ್ಲಿ ಮೂಕ್ಷುತ ಇದನ್ನಲ್ಲ, ಅವ್ರಿಗೆಲ್ಲ ವಾಸ್ತವವಾಗಿ ಬ್ರಹ್ಮವೇ. ನಾವು ಯಾರ್ಯಾರು ಇವಾಗ ಆತ್ಮಜ್ಞಾನಕ್ಕೆ ಸಾಧನೆ ಪಡ್ಕೊಳ್ತಾ ಇದೀವೋ ನಾವುಗಳೆಲ್ಲ ಬ್ರಹ್ಮಸ್ವರೂಪವೇ ಆಗಿದ್ದೀವಿ, ಆದ್ರೆ ಅತಿ ಗೊತ್ತಿಲ್ಲ ಅಷ್ಟೇನೆ. ಹಾಗಾಗಿ ಈ ಆತ್ಮ ಸಾಧನೆಯಿಂದ ಪಡ್ಕೋಬೇಕಾದದ್ದು ಏನು ಅಂತ ಹೇಳಿದ್ರೆ, ನನಗೆ ನಾನು ಬ್ರಹ್ಮ ಅಲ್ಲ ಅಂತ ತಿಳುವಳಿಕೆಯನ್ನ ಹೋಗ್ಲಾಡಿಸ್ಕೋಬೇಕು ಅನ್ನೋದೊಂದೇ ಕಂಡುಕೊಂಡಿದ್ದೀವಿ. ಹಾಗಾಗಿ ನಾನು ಬ್ರಹ್ಮ ಅಲ್ಲ ಅಂತ ಒಂದು ತಿಳುವಳಿಕೆ ನಮ್ಗೆ ಇದೆ, ಇವಾಗ ತಪ್ಪು ತಿಳುವಳಿಕೆ ಇದೆ. ಆ ತಪ್ಪು ತಿಳುವಳಿಕೆಯನ್ನ ನಾವು ಬ್ರಹ್ಮವೇ ನಾನು ಅಂತ ಹೋಗ್ಲಾಡಿಸ್ಕೋಬೇಕಾಗಿದೆ, ಅದನ್ನ ಆ ಒಂದು ಜ್ಞಾನದಿಂದ ಹೋಗ್ಲಾಡಿಸ್ಕೋಬೇಕಾಗಿದೆ. ಆ ಜ್ಞಾನ ಪಡ್ಕೊಳ್ಳೋದು ಈ ಬ್ರಹ್ಮವೇ ಪಡ್ಕೊಳ್ತು ಅಂತ ಅಲ್ಲಿ ಬರ್ತಾ ಇದೆ. ಬ್ರಹ್ಮವೇ ತನ್ನನ್ನು ತಾನು ಬ್ರಹ್ಮ ಅಂತ ಅಹಂ ಬ್ರಹ್ಮಾಸ್ಮಿ ಅಂತ ತಿಳ್ಕೊಳ್ತು, ಆ ತಿಳ್ಕೊಂಡಿದ್ರಿಂದ ಅದು ಸರ್ವವಾಗಿ ಆಯ್ತು. ಯಾಕಂದ್ರೆ ನಾನು ಬ್ರಹ್ಮವಲ್ಲ ಅಂತ ತಿಳ್ಕೊಂಡಿರೋ ಸಮಯದಲ್ಲಿ ಒಬ್ಬೊಬ್ಬನು ತಾನು ತನ್ನನ್ನ ಪರಿಚಿನ್ನನಾಗಿ ತಿಳ್ಕೊಡ್ತಾನೆ. ನಾನು ಇಷ್ಟೇ ಇಷ್ಟು ಅಂತ ವ್ಯಕ್ತಿ, ನಾನು ಒಂದೇ ಒಂದು ವ್ಯಕ್ತಿ ನಾನು ಅಂತ ತಿಳ್ಕೊಡ್ತಾನೆ. ನಾನು ಎಲ್ಲವೂ ನಾನು ಅಂತ ತಿಳುವಳಿಕೆ ಬರ್ತಾ ಇಲ್ಲ. ಹಾಗಾಗಿ ಎಲ್ಲವೂ ನಾನು ಅಂತ ತಿಳುವಳಿಕೆ ಬರೋದೇ ವಾಸ್ತವವಾಗಿ ಮೋಕ್ಷ ಜ್ಞಾನ. ಅದು ಆ ಜ್ಞಾನ ತನಗೆ ಬರಬೇಕು ಅನ್ನೋ ಕಾರಣದಿಂದ ಇದು ತನ್ನ ತಾನು ಬ್ರಹ್ಮ ಬ್ರಹ್ಮಾಸ್ಮಿ ಅಂತ ತಿಳ್ಕೊಳ್ತು ಅಂತ ಬಂತು. ಆ ವಿಷಯವನ್ನ ಇವರಿಗೆ ಹೇಳ್ತಾ ಇದ್ದಾರೆ.
ಅದಕ್ಕೆ ಪ್ರಸಂಗವಶಾತ್ ಏನಾಗ್ತಿದ್ರೆ ಅಲ್ಲೂ ಕೂಡ ಒಂದು ವ್ಯಕ್ತಿ ತನ್ನ ಬ್ರಹ್ಮವೇ ಅಂತ ತಿಳ್ಕೊಂಡು ಆ ಮೋಕ್ಷವನ್ನು ಪಡ್ಕೊಳ್ಳೋಕೆ ಮೋಕ್ಷ ಸ್ವರೂಪವನ್ನು ಪಡ್ಕೊಳ್ಳೋಕೆ ಯಾರು ತಡೆ ಮಾಡೋಕ್ಕಾಗಲ್ಲ ಅನ್ನೋದನ್ನು ಆ ಮಂದಿರದಲ್ಲಿ ಬರುತ್ತೆ. ಅದು ಯಾರಿಗಾದ್ರೂ ತಡೆ ಮಾಡ್ತಾರೆ, ಯಾರಾದ್ರೂ ಬಂದು ಯಾರಾದ್ರೂ ದೇವತೆಗಳು ಇವ್ರ ಮೇಲೆ ಹೊಟ್ಟೆ ಕಿಚ್ಚಿಗಾಗೋ ಅಥವಾ ಬೇರೆ ಯಾರಾದ್ರೂ ಅಸುರರು ಯಾರಾದ್ರೂ ಇವನ ಹತ್ರ ಇವನ ಮೇಲೆ ತಡೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾರಿಗೂ ಮಾಡಕ್ ಸಾಮರ್ಥ್ಯ ಇಲ್ಲ. ದೇವತೆಗಳಿಗೆ ಎಲ್ಲರಿಗಿಂತ ಶಕ್ತಿ ಇರೋದು, ಆ ದೇವತೆಗಳು ಕೂಡ ಇವನ್ನ ಈ ಮೋಕ್ಷ ಮಾರ್ಗದಲ್ಲಿ ಹೋಗ್ತಾ ಇರೋವನ್ನ ತಡೆ ಮಾಡಲ್ಲ ಅವರು ಅಂತ ಅವ್ರು ಅದನ್ನ ತಿಳಿಸ್ತಾ ಇದೆ. ಆ ಮೋಕ್ಷ ತಿಳಿಸ್ತಾ ಇದೆ ಯಾತಕ್ಕೆ ಅಂತ ಹೇಳಿದ್ರೆ ಆ ದೇವತೆಗಳಿಗೆ ಆತ್ಮನಾಗಿ ಇವನಿದ್ದಾನೆ. ಈ ಸ್ವರೂಪ, ಈ ಬ್ರಹ್ಮಸ್ವರೂಪ ಅವರಿಗೆ ಆತ್ಮನಾಗಿ ಇವನು ಇದ್ಬಿಟ್ಟಿದ್ದಾನೆ. ಯಾಕಂದ್ರೆ ಎಲ್ಲರಿಗೂ ಆತ್ಮವೂ ಅವನೇ ಆಗಿದೆ, ಆ ಒಂದು ಬ್ರಹ್ಮವೇ ಆಗಿರೋದ್ರಿಂದ, ಆ ಬ್ರಹ್ಮವೇ ಎಲ್ಲವೂ ಆಗಿರೋದ್ರಿಂದ ಅದನ್ನ ತಡೆ ಮಾಡಕ್ಕೆ ಯಾರಿಗೂ ಸಾಮರ್ಥ್ಯ ಇಲ್ಲ ಅನ್ನೋದನ್ನ ಅವನಿಗೆ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಅವ್ರಿಗೆ ಹೇಳ್ತಾ ಇದೆ, ಯಾರು ಒಂದು ದೇವತೆಯನ್ನ ಇದು ಬೇರೆ ದೇವತೆ ನಾನು ಬೇರೆ ಅಂತ ತಿಳ್ಕೊಂಡು ಒಬ್ಬನೇ ಉಪಾಸನೆ ಮಾಡ್ತಾನೋ ಅವನು ಸರಿಯಾಗಿ ತಿಳ್ಕೊಳ್ಳಿಲ್ಲ. ಅವನು ಸರಿಯಾದ ಒಂದು ಅರಿವು ಅವನಿಗೆ ಇಲ್ಲ, ಅವನಿಗೆ ಅವನು ಒಂದು ಪಶು ತರ ಅಂತ ಹೇಳ್ತಾರೆ. ಯಾತಕ್ಕೆ ಪಶು ತರ ಅಂತ ಹೇಳಿದ್ರೆ ಈ ದೇವತೆಗಳಿಗೆ ಈ ಅಜ್ಞಾನಿಯನ್ನ ಒಂದು ಕೀಳಾಗಿ ಒಂದು ಭಾಗದಲ್ಲಿ ಇಡಬೇಕು ಅಂತ ಅವರಿಗೆ ಒಂದು ಇಚ್ಛೆ ಅಂತ. ಯಾಕೆ ಅಂತ ಹೇಳಿದ್ರೆ ಅವನು ಬೇಕಾದಷ್ಟು ಯಾವ ಯಜ್ಞಗಳೆಲ್ಲ ಮಾಡ್ತಾ ಇರ್ತಾನೆ, ಅದ್ರ ಮುಖಾಂತರ ಈ ದೇವತೆಗಳಿಗೆಲ್ಲ ಹವಿಸನ್ನು ಕೊಡ್ತಾ ಇರ್ತಾನೆ. ಹಾಗಾಗಿ ಈ ದೇವತೆಗಳಿಗೆ ಬೇಕಾಗಿರೋದನ್ನೆಲ್ಲ ಅವ್ನು ಕೊಡ್ತಾ ಇದ್ದಾನೆ ಅನ್ನೋ ಕಾರಣದಿಂದ ಅವನಿಗೆ ಆತ್ಮಜ್ಞಾನ ಅವ್ನು ಪಡ್ಕೊಂಡು ಅವ್ನು ಮುಕ್ತನಾಗೋದ್ರೆ ಅವ್ನು ನಮ್ಗೆ ಸಿಕ್ಕದೆ ಹೋಗ್ಬಿಡುತ್ತೆ ಅಂತ ಒಂದು ಕಾರಣದಿಂದ ಈ ತರ ಮಾಡ್ತಾರೆ ಅಂತ ಹೇಳಿದ್ದಾನೆ. ಆದ್ರೆ ಈ ತರ ಮಾಡೋದು ಯಾರನ್ನ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರಿಗೆ ಈ ತರ ಒಂದು ತಾನು ತನ್ನನ್ನ ಸರಿಯಾಗಿ ತಿಳುವಳಿಕೆ ಇಲ್ಲದೆ ಒಬ್ಬ ತನ್ನನ್ನ ಕೀಳಾಗಿ ಅನ್ಕೊಂಡು ಒಬ್ಬ ನಾನು ಯಾವ್ದನ್ನು ಪಡ್ಕೋಬೇಕು ಅಂತ ಒಂದು ಬುದ್ಧಿಯಿಂದ ಮಾಡ್ತಾನೋ ಅವನನ್ನ ಇವರು ಏನ್ ಮಾಡಿರ್ತಾರೆ, ತನಗೆ ಒಂದು ಪಶುಭಾವದಲ್ಲಿ ಇಟ್ಕೊಂಡಿರ್ತಾರೆ. ಅಂದ್ರೆ ಹೇಗೆ ಒಂದು ಅದಕ್ಕೊಂದು ದೃಷ್ಟಾಂತ ಅಲ್ಲಿ ಕೊಡುತ್ತೆ. ಒಂದು ಜಮೀನ್ದಾರಿಗೆ ಒಬ್ಬನಿಗೆ ಬೇಕಾದಷ್ಟು ಒಂದು 1,000 ಹಸುಗಳಿದೆ ಅಂತ ಇಟ್ಕೊಳ್ಳೋಣ. ಯಾಕಂದ್ರೆ ಆ ಕಾಲದಲ್ಲಿ ಇತ್ತು, ಒಬ್ಬೊಬ್ಬರು ಊರಿನ ಹತ್ರ ಇತ್ತು, ಎಷ್ಟೋ ಒಂದು 25 ಆನೆಗಳು, ಒಂದು 40 ಕುದುರೆಗಳು ಇದೆಲ್ಲ ಇತ್ತು, ಅದೇ ಅವ್ರಿಗೆ ಆಸ್ತಿ. ಹೀಗಾಗಿ ಅವನಲ್ಲಿ ಒಂದು 1,000 ಹಸುಗಳಲ್ಲಿ ಒಂದು ಹುಲಿನೋ ಯಾವುದೋ ಒಂದು ಪ್ರಾಣಿ ಬಂದು ಒಂದು 10-20 ಹಸುಗಳನ್ನ ತಿಂದು ಇದು ಎತ್ಕೊಂಡು ಹೋಗ್ಬಿಟ್ಟಕ್ಕೆ ಎಳ್ಕೊಂಡು ಹೋಗ್ಬಿಡುತ್ತೆ ಹತ್ರ. ಏನ್ ಮಾಡ್ತದೆ, ಕೊಟ್ಟಿಗೆಯಲ್ಲಿ ರಾತ್ರಿ ಹೊತ್ತು ಬಂದು ಹುಲಿನೋ ನರಿನೋ ಯಾವ್ದಾದ್ರು ಬಂದು ಎಳ್ಕೊಂಡು ಹೋಗುತ್ತೆ ಕರುನೋ ಹಸುನೆಲ್ಲ. ಅವಾಗ ಇವನಿಗೆ ತುಂಬಾ ದುಃಖ ಆಗುತ್ತಂತೆ, ನನಗೆ ಸ್ವಲ್ಪ ಕಡಿಮೆ ಆಗೋಯ್ತು, ನನಗೆ ನನ್ನ ಆಸ್ತಿ ಸ್ವಲ್ಪ ಕಡಿಮೆ ಆಗೋಯ್ತು ಅಂತ ಅವನಿಗೆ ದುಃಖ ಆಗುತ್ತಂತೆ. ಹೇಗೆ ಅವನಿಗೆ ಈ ತರ ದುಃಖ ಆಗುತ್ತೋ ಆತರ ಈ ದೇವತೆಗಳಿಗೂ ಕೂಡ ತನಗೆ ಇರೋ ಹಸುಗಳು ಅಂತ ಮನುಷ್ಯರಿದ್ದಾರಲ್ಲ, ಅವ್ರಲ್ಲಿ ಯಾರಾದ್ರೂ ಇಂದ ಈ ಮೋಕ್ಷ ಮಾರ್ಗಕ್ಕೆ ಹೋಗಿ ಅವ್ರಲ್ಲಿ ಅಲ್ಲಿ ಕೊಟ್ಟೋದ್ರೆ ಅವರಿಗೆ ದುಃಖ ಆಗುತ್ತಂತೆ ಅವರಿಗೆ ಅಂತ ಒಂದು ಕಥೆಯಲ್ಲಿ ಬರುತ್ತೆ. ಒಂದು ದೃಷ್ಟಾಂತ ಹೇಳ್ತಾರೆ. ಈಗ ಆ ಕಾರಣದಿಂದ ಅವರು ಎಷ್ಟೋ ಕಷ್ಟಪಟ್ಟು ಅವ್ರನ್ನ ಕಾಪಾಡ್ಕೊಳ್ತಾನೆ. ಹೇಗೆ ಅವ್ನು ಬೇಲಿ ಎಲ್ಲ ಕಟ್ಟಿ ಅವ್ ಹುಲಿ ಯಾವ್ದು ಬರದೇ ಒಳಗಡೆ ಬರದೇ ಇವನು ತುಂಬಾ ಬಂದೋಬಸ್ತ್ ಮಾಡ್ಕೊಳ್ತಾನೋ ಆತರ ಈ ದೇವತೆಗಳು ಇವನ್ನ ತನ್ನ ಕಟ್ಟಲೇ ಇಟ್ಕೊಂಡಿರ್ತವೆ ಅಂತ ಒಂದು ಬರುತ್ತೆ. ಅದು ಹೀಗೆ ಇಂತ ಒಂದು ಅದೇ ದೇವತೆ ಮುಂಚೆ ಹೇಳಿದ್ನಲ್ಲ, ದೇವತೆಗಳು ಕೂಡ ಇವನ್ನ ಮೋಕ್ಷವನ್ನು ಪಡ್ಕೊಳ್ಳೋಕೆ ತಡೆ ಮಾಡಕ್ಕಾಗಲ್ಲ ಅಂತ ಹೇಳಿದ್ನಲ್ಲ, ಅದು ಯಾವಾಗ ಅಂತ ಹೇಳಿದ್ರೆ ಆತ್ಮಜ್ಞಾನವನ್ನು ಪಡ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ಅವನು ಅದರಲ್ಲಿ ತೀರ್ಣನಾಗೋಗ್ಬಿಟ್ಟಿದ್ದಾನೆ. ತುಂಬಾ ಬಲವಾಗಿ ಅವನು ಸಾಧನೆ ಮಾಡಿ ಅದನ್ನ ಪಡ್ಕೊಂಡ್ಬಿಟ್ಟಿದ್ದಾನೆ. ಆ ಪಡ್ಕೊಂಡವನ್ನ ಈ ದೇವತೆಗಳು ಏನು ಮಾಡಕ್ಕಾಗಲ್ಲ, ಪಡ್ಕೊಳ್ದೇ ಇರ್ತಾರಲ್ಲ ಅವ್ರಿಗೆ ಇದು ಇವರು ಆ ತರ ಅವನ್ನ ಒಂದು ಪಶುಭಾವದಲ್ಲಿ ಇಟ್ಕೊಂಡಿರ್ತಾರೆ ಅಂತ ಬರುತ್ತೆ. ಆದ್ರೆ ಆ ಉಪನಿಷತ್ತಲ್ಲೇ ಬರುತ್ತೆ, ಯಾರು ಸರಿಯಾದ ಒಂದು ಕರ್ಮ ಯೋಗದಿಂದ ಪೂಜೆ ಯಾಕೆಗಳು ಅಂತ ನಾನು ಹೇಳುದು ಕಾಮ್ಯಕರ್ಮಗಳು ಅಂತ ಹೇಳ್ತಾ ಇಲ್ಲ. ಪೂಜೆ ಇದು ದೊಡ್ಡವರಿಗೆ ಸೇವೆ, ಆಮೇಲೆ ತೀರ್ಥಕ್ಷೇತ್ರದಲ್ಲಿ ತೀರ್ಥಯಾತ್ರೆ ಇಂಥದ್ದೆಲ್ಲ ಮಾಡಿ ಅವನು ಕರ್ಮಯೋಗಕ್ಕೆ ಬೇಕಾಗಿರೋ ಒಂದು ಕಾರ್ಯಗಳೆಲ್ಲ ಮಾಡ್ತಾ ಇದ್ರೆ ಅವನಿಗೆ ಚಿತ್ತಶುದ್ಧಿ ಆಗುತ್ತೆ. ಅವನು ಯಾವ ದೇವತೆಗೆ ಇವಾಗ ಗಣಪತಿ ವ್ರತ ಒಂದು ಮಾಡ್ತೀವಿ ನಾವು, ಸೊ ಗಣಪತಿಗೆ ಪ್ರೀತಿ ಮಾಡ್ತೀವಿ ನಾವು, ಅದೇ ತರ ಸರಸ್ವತಿ ಪೂಜೆ ಮಾಡ್ತೀವಿ ನಾವು. ಹೀಗೆ ನಾವು ಇಂಥ ಪೂಜೆಗಳಿಂದ ಆ ದೇವತೆಗಳು ಪ್ರೀತಿಯಾಗಿ ಇವನಿಗೆ ಈ ಆತ್ಮಜ್ಞಾನ ಪಡ್ಕೊಳ್ಳಕ್ಕೆ ಏನೇನು ಸಾಮರ್ಥ್ಯ ಬೇಕೋ ಆ ಸಾಮರ್ಥ್ಯಗಳೆಲ್ಲ ಕೂಡ ಅವರಿಗೆ ಕರುಣಿಸ್ತಾರೆ ಅಂತ ಅದು ಕೂಡ ಇದೆ. ಹಾಗಾಗಿ ಒಬ್ಬ ಮೋಕ್ಷ ಆಗ್ಬೇಕು ಅಥವಾ ಮೋಕ್ಷ ಮಾರ್ಗದಲ್ಲಿ ಇರಬೇಕು ಅಂತ ಇರುವವನು ಈ ಒಂದು ತನಗೆ ವಿಹಿತವಾದ ಇಂಥ ಕರ್ಮಗಳೆಲ್ಲ ಅವನು ಮಾಡದೇ ಬಿಡಬಾರ್ದು. ಅವನು ಅದನ್ನ ಸರಿಯಾಗಿ ಮಾಡ್ತಾ ಇರಬೇಕು. ಈ ದೇವತಾ ಆರಾಧನೆ ಉಪಾಸನೆ ಇದೆಲ್ಲ ಅವನು ಸರಿಯಾಗಿ ಮಾಡ್ತಾ ಇರಬೇಕು. ಮಾಡ್ತಾ ಇದ್ರೆ ಆ ದೇವತೆಗಳ ಪ್ರೀತಿ ಇವನಿಗೆ ಸಿಗುತ್ತೆ. ದೇವತೆಗಳ ಪ್ರೀತಿ ಇವನು ಸಿಗುತ್ತೆ ಅಂದ್ರೆ ಏನ್ ಅರ್ಥ ಅಂತ ಹೇಳಿದ್ರೆ ಅವನಿಗೆ ಸರಿಯಾದ ಒಂದು ಬುದ್ಧಿಯ ಕೊಟ್ಟು ಅವನಿಗೆ ಈ ಮೋಕ್ಷ ಮಾರ್ಗದಲ್ಲಿ ಅವರು ತಡೆಯಲ್ಲೇ ಮಾಡ್ತಾರೆ ಅಂತ ಅದಕ್ಕೆ ಸಾಮರ್ಥ್ಯ ಕೊಡ್ತಾರೆ ಅಂತ. ಅದಕ್ಕೇನೆ ನಮ್ಗೆ ಈ ಶಾಂತಿ ಮಂತ್ರದಲ್ಲಿ ಷಣ್ಣೋ ಮಿತ್ರ ಶಂ ವರುಣಃ ಷಣ್ಣೋ ಭವತ್ಪರ್ಯ ಮಾ ಅಂತೆಲ್ಲ ನಾವು ಮಾಡುದಲ್ಲ, ಆಯಾ ದೇವತೆಗಳಿಗೆ ಪ್ರಾರ್ಥನೆ. ಮಿತ್ರ ಅಂತ ಸೂರ್ಯನಿಗೆ ಪ್ರಾರ್ಥನೆ, ಅರಿಯಮ್ಮ ಅಂತ ಕೆಲವು ಪಿತೃದೇವತೆಗಳಿದ್ದಾರೆ ಅವರಿಗೆ ಪ್ರಾರ್ಥನೆ, ಷಣ್ಣೋ ವಿಷ್ಣು ರುದ್ರಮಃ ವಿಷ್ಣುಗೆ ಒಂದು ಪ್ರಾರ್ಥನೆ, ಹೀಗೆ ವಾಯುಗೆ ಪ್ರಾರ್ಥನೆ, ಇವರುಗಳೆಲ್ಲ ಪ್ರಾರ್ಥನೆ ಇರುತ್ತೆ ಅಲ್ಲಿ. ಹೀಗಾಗಿ ಆ ದೇವತೆಗಳಿಗೆ ಪ್ರಾರ್ಥನೆ ಮಾಡಿ ನಾವು ಸರಿಯಾಗಿ ನೋಡ್ಕೊಂಡ್ರೆ ಅವರುಗಳು ನಮ್ಗೆ ಅನುಗ್ರಹ ಮಾಡ್ತಾರೆ ಅನ್ನೋದನ್ನ ಕೂಡ ಹೇಳಿದೆ.
ಈ ವಿಷಯಗಳೆಲ್ಲ ಈ ಮೂರು ಶ್ಲೋಕಗಳಲ್ಲಿ ಅವರು ತೋರಿಸ್ಕೊಟ್ಟಿದ್ದಾರೆ. ದಧಿದಂಬಿಯ ಏವ ಮಾರ್ಯ ವೇದ ವೇದ ಅಂದ್ರೆ ಆರ್ಯ ಅಂದ್ರೆ ಒಂದು ಬ್ರಹ್ಮಸ್ವರೂಪವೇ ಅದು, ಅದು ತಿಳ್ಕೊಳ್ತು ಅದನ್ನ ಹಿಂದಿನ ಕಾಲದಲ್ಲಿ ಅಂದ್ರೆ ಉಪನಿಷತ್ತಲ್ಲಿ ಹಾಕಿ ಬರುತ್ತೆ ತಿಳ್ಕೊಳ್ತು. ಬ್ರಹ್ಮ ಬ್ರಹ್ಮಾಸ್ಮಿ ಸ ಇದಂ ಸರ್ವಂ ಚ ಯತ್ ಸ್ಯಾತ್, ಅದು ಯಾರು ಇದನ್ನ ತಿಳ್ಕೊಳ್ತಾನೋ ಒಬ್ಬ ಅಹಂ ಬ್ರಹ್ಮಾಸ್ಮಿತ ಅವನು ಎಲ್ಲವೂ ಆಗ್ತಾನೆ ಅಂತ ಹೇಳಿದ್ರೆ ಪರಿಚಿನ್ನ ಭಾವವನ್ನು ಕಳ್ಕೊಂಡು ಅವ್ನು ಸರ್ವಾತ್ಮ ಅಂತ ತಿಳ್ಕೊಳ್ತಾನೆ. ಅವನಿಗೆ ಪರಿಚಿನ್ನ ಅನ್ನೋದು ಯಾವುದೇ ಇರೋದೇ ಇಲ್ಲ, ಅವನಿಗೆ ಯಾವ್ದಿದ್ದರೂ ಭಯಪಡಬೇಕಾಗಿದೆ ಇಲ್ಲ, ಅವನಿಗೆ ಆತರ ಆಗೋಗ್ಬಿಡ್ತಾನೆ ಅವನು ಅಂತ ಹೇಳ್ತಾ ಇದ್ದರು. ಸಸ್ಯಹಿ ದೇವಾಸ್ಥೆ ನೇಷತೆ ಅಭೂತ್ಯ, ಅವನು ಇತ್ತ ಒಂದು ಸ್ಥಿತಿಯನ್ನು ಪಡ್ಕೊಳ್ಳಕ್ಕೆ ದೇವತೆಗಳೆಲ್ಲ ಕೂಡ ಏನು ಅವನಿಗೆ ತಡೆ ಮಾಡಕ್ಕಾಗಲ್ಲ ಅಂತ ಹೇಳಿದ್ರು. ಯಶಾಂಸ ಭವತಿ ಆತ್ಮ, ಯಾಕಂದ್ರೆ ಅವನು ಅವುಗಳೆಲ್ಲ ಅವುಗಳಿಗೆ ಆತ್ಮವಾಗಿ ಅವನೇ ಇದ್ಬಿಟ್ಟಿದ್ದಾನೆ. ಯೋ ಅನ್ಯಂ ಅನ್ಯಾಂ ಅಥ ದೇವತಾಂ ಉಪಾಸ್ತೆ ಅಹಮನ್ಯೋ ಅಸೌ ಅನ್ಯಶ್ಚ ಇತ್ತಂ ಯೋ ವೇದ ಪಶುವತ್ಸಹ ಅಂತ ಹೇಳ್ಬಿಟ್ಟು, ಯಾರು ಈ ದೇವತೆಯನ್ನ ಬೇರೆ ನಾನ್ ಬೇರೆ ಅಂತ ಒಂದು ಬುದ್ಧಿಯಿಂದ ಮಾಡ್ತಾ ಪೂಜೆ ಮಾಡ್ತಾನೋ ಅವನು ಸರಿಯಾಗಿ ತಿಳ್ಕೊಳ್ಳಿಲ್ಲ ಅವನು ಅಂತ ಅದನ್ನು ಹೇಳ್ತಾ ಇದ್ದಾರೆ. ಅವನು ದೇವತೆಗಳಿಗೆ ಪಶುವಾಗಿ ಇರ್ತಾನೆ. ಇತಿ ಉಪನಿಷದಾಂ ಉಕ್ತಿ, ಅಲ್ಲಿ ಉಪನಿಷತ್ತಲ್ಲೇ ಹೇಳಿದೆ ಇದು, ಮಾತ್ರ ಉಪನಿಷತ್ತಲ್ಲೇ ಹೇಳಿರೋದು. ಇತಿ ಉಪನಿಷದಾಂ ಉಕ್ತಿ ತಥಾ ಶ್ರುತಿರ್ ಭಗವದ್ಗೀತೆ ಉಕ್ತಿಶ್ಚ, ಆಮೇಲೆ ಇದು ಶ್ರುತಿ ಭಗವದ್ ಉಕ್ತಿಶ್ಚ, ಭಗವದ್ಗೀತೆಯಲ್ಲಿ ಕೂಡ ಇದನ್ನು ಭಗವಂತ ಏಳನೇ ಅಧ್ಯಾಯದಲ್ಲಿ ಹೇಳಿದ್ದಾನೆ. ಆ ಜ್ಞಾನಿತು ಆತ್ಮೈವ ಮಿಮತಂ ಅಂತ, ಆತ್ಮಜ್ಞಾನಿಯಾಗಿರೋನು ನನ್ನ ಸ್ವರೂಪವೇ ಅದು, ನನ್ನ ಆತ್ಮಸ್ವರೂಪವೇ ಅವನು ಅಂತ ಅವನು ಕೂಡ ಹೇಳಿದ್ದಾನೆ. ಹೀಗೆ ನಮ್ಗೆ ಈ ಒಂದು ಶ್ರುತಿ ಸ್ಮೃತಿ ಪ್ರಮಾಣ ಎಲ್ಲ ಇದೆ, ಯುಕ್ತಿ ಪ್ರಮಾಣ ಅನ್ನೋದು ಇದೆ ಅನ್ನೋದನ್ನ ಮುಂದಕ್ಕೆ ಹೇಳ್ತಾರೆ ಅವರು. ಅದನ್ನ 122 ಶ್ಲೋಕದಲ್ಲಿ ಹೇಳಿದ್ದಾರೆ. ನಾನು ಅದನ್ನ ಓದಕ್ ಮುಂಚೆ ಈ ಇವರು ದೇವತೆಗಳು ನಮಗೆ ಸರಿಯಾದ ಒಂದು ರೀತಿಯಲ್ಲಿ ಅವರು ನಮ್ಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನ ಹೇಗೆ ನಾವು ಅರ್ಥ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಶ್ಲೋಕ ಚೆನ್ನಾಗಿದೆ ಅದು. ಆ ಶ್ಲೋಕ ಹೇಗಿರುತ್ತೆ ಅಂದ್ರೆ, ದೇವ ದಂಡಮಾದಾಯ ರಕ್ಷಂತಿ ಪಶುಪಾಲವತೆ ಎಂ ಹಿ ರಕ್ಷಿತ ಮಿಚ್ಚಂತಿ ಬುದ್ಧ್ಯಾ ಸಂಯೋಜಯಂತಿ ತಮ್ ಅಂತ ಒಂದು ಶ್ಲೋಕ. ಅದಕ್ಕೆ ಏನರ್ಥ ಅಂತ ಹೇಳಿದ್ರೆ, ದೇವತೆಗಳು ನಮ್ಮನ್ನ ರಕ್ಷಣೆ ಮಾಡ್ಬೇಕು ಅಂತ ಹೇಳಿದ್ರೆ, ಹಸು ಕಾಯೋನು ಹಸು ಎಮ್ಮೆ ಕಾಯೋನು ಒಂದು ಕೋಲ್ ಇಟ್ಕೊಂಡು ಅವುಗಳೆಲ್ಲ ಆ ಕಡೆ ಈ ಕಡೆ ಹೋಗ್ಬೇಡ ಅಂತ ಹೊಡೆದು ಮಾಡ್ತಾನಲ್ಲ, ಆತರ ಮಾಡಲ್ಲ ದೇವತೆಗಳು. ನಮ್ಗೆ ಅವ್ರು ಯಾರಿಗೆ ದೇವತೆಗಳು ಯಾರನ್ನ ರಕ್ಷಣೆ ಮಾಡ್ಬೇಕು ಅಂತ ಅವ್ರು ತೀರ್ಮಾನ ಮಾಡ್ಕೊಂಡ್ಬಿಟ್ರು, ಆ ಒಂದು ವ್ಯಕ್ತಿಗೆ ಸರಿಯಾದ ಬುದ್ಧಿಯನ್ನು ಕೊಟ್ಟು ಅವ್ರನ್ನ ಕಾಪಾಡ್ತಾರೆ ಅಂತ ಹೇಳಿದ್ರು. ಸರಿಯಾದ ಬುದ್ಧಿ ಆ ಸಮಯಕ್ಕೆ ಬೇಕಾಗಿರೋ ಸರಿಯಾದ ಬುದ್ಧಿಯನ್ನು ಕೊಟ್ಟು, ಯಾಕಂದ್ರೆ ಒಬ್ಬ ಒಂದು ತಪ್ಪಾದ ಒಂದು ಮಾರ್ಗದಲ್ಲಿ ಹೋಗಕ್ಕಿದ್ದಾನೆ ಅಥವಾ ಅವನು ಗೊತ್ತಿಲ್ಲದೆ ಯಾರೋ ಒಂದು ಅನಾಹುತಕ್ಕೆ ಸಿಕ್ಕಾಕೊಳಕ್ಕಿದ್ದಾನೆ ಅಂತ ಇಟ್ಕೊಳ್ಳ, ಅವನಿಗೆ ದೇವತೆಗಳು ಯಾರಾದ್ರೂ ಅನುಗ್ರಹ ಮಾಡ್ಬೇಕು ಅಂತ ಬಂದ್ರೆ ಅವನಿಗೆ ಸರಿಯಾದ ಬುದ್ಧಿ ಕೊಟ್ಟಿರ್ತಾರೆ ಆ ಸಮಯದಲ್ಲಿ. ಅವಾಗ ಅಷ್ಟೇ ಅನಾಹುತಕ್ಕೆ ಸಿಕ್ಕಾಕೊಳ್ಳೋದೆಲ್ಲ ಸರಿಯಾದ ಬುದ್ಧಿ ಇಲ್ಲದಿರೋ ಕಾರಣದಿಂದಾನೆ ಆಗೋದು ಸಾಮಾನ್ಯವಾಗಿ. ಹಾಗಾಗಿ ಅವನಿಗೆ ಸರಿಯಾದ ಬುದ್ಧಿ ಕೊಟ್ಟು ಪ್ರಚೋದನೆ ಮಾಡಿ ಧಿಯೋ ಯೋನ ಪ್ರಚೋದಯ ಅಂತ ನಾವು ಗಾಯತ್ರಿಯಲ್ಲಿ ಪ್ರಾರ್ಥನೆ ಮಾಡೋದು ಕೂಡ ನನಗೆ ಸರಿಯಾದ ಬುದ್ಧಿ ಕೊಡ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹೀಗೆ ದೇವತೆಗಳು ಈ ಎಮ್ಮೆಕಾಯೋನು ಕೋಲಿಟ್ಕೊಂಡು ಅವುಗಳನ್ನ ಇದ್ಮಾಡಿ ಕಾಯ್ತಾನಲ್ಲ, ಆತರ ಮಾಡಲ್ಲ, ಇವನಿಗೆ ಸರಿಯಾದ ಬುದ್ಧಿಯನ್ನು ಕೊಟ್ಟು ಇವನ್ನ ಕಾಪಾಡ್ತಾರೆ ಅಂತ ಆ ಶ್ಲೋಕದಲ್ಲಿ ಅದನ್ನ ಹೇಳ್ಬೇಕು ಅಂತ. ಇವಾಗ ಮುಂದಿನ ಶ್ಲೋಕದಲ್ಲಿ ಇವಾಗ ನಮ್ಗೆ ಯುಕ್ತಿ ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ ಅವರು. ಅಂದ್ರೆ ಒಂದೇ ವಸ್ತುವೆ ಎಲ್ಲವೂ ಆಗಿದೆ ಅನ್ನೋದಕ್ಕೆ ಯುಕ್ತಿ ತೋರಿಸ್ತಾ ಇದ್ದಾರೆ. ಅದೇ ಇಲ್ಲಿ ತೋರಿಸ್ತಾರೆ ಯುಕ್ತಿ. ರುಚು ವಕ್ರಂ ವಾ ಕಾಷ್ಠಂ ಹುತಾ ಶತಗ್ಧಂ ಸದಗ್ನಿನ ಅಗ್ನಿತಾಂ ಯಾತಿ ತತ್ಕಿಂ ಹಸ್ತಗ್ರಾಹ್ಯಂ ರುಜು ವಕ್ರಾಕಾರ ಸತ್ವೇಪಿ. ಇಲ್ಲಿ ಒಂದು ಯುಕ್ತಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದೃಷ್ಟಾಂತ ದಾಷ್ಟಾಂತಿಕ ಕೂಡ ಯುಕ್ತಿಯಲ್ಲಿರೋದು. ಯುಕ್ತಿ ಅಂತ ಹೇಳಿದ್ರೆ ರೀಸನಿಂಗ್ ಅಂತ ಹೇಳ್ತೀವಿ. ಯುಕ್ತಿ ಅಂದ್ರೆ ತರ್ಕ ಅಂತ ಇನ್ನೊಂದು ಅರ್ಥ. ಅದಕ್ಕೆ ಅದರಲ್ಲಿ ತಿರುಳು ಏನಂತ ಹೇಳಿದ್ರೆ ದೃಷ್ಟಾಂತವನ್ನು ಕೊಟ್ಟು ನಮಗೆ ಒಂದು ವಿಷಯವನ್ನು ಪ್ರತಿಪಾದನೆ ಮಾಡಕ್ಕೆ ದೃಷ್ಟಾಂತವನ್ನು ಕೊಡ್ತಾರೆ. ಇದು ರುಜು ವಕ್ರಂ ವಾ ಕಾಷ್ಠಂ, ಒಂದು ಕಟ್ಟಿಗೆ ಅದು ನೇರಾಗೂ ಇರ್ಬೋದು, ಕೆಲವು ಸತಿ ಡೊಂಕಾಗೂ ಇರ್ಬೋದು, ಇರುತ್ತಲ್ಲ ಅದ್ರ ಕೂಡ ಕಟ್ಟಿಗೆ, ಅದು ಮರ ಹೇಗಿರುತ್ತೋ ಅರ್ಥನೇ ಇರುತ್ತೆ. ಹಾಗಾಗಿ ಕಟ್ಟಿಗೆ ಅವ್ನು ಒಡೆಯೋನು ಕೂಡ ಹಾಗೆ ಹೊಡೆದಾಕಿರ್ತಾನೆ. ಹಾಗಾಗಿ ಕಟ್ಟಿಗೆ ಅನ್ನೋದು ಹೇಗೆ ಡೊಂಕಾಗೂ ಇರುತ್ತೆ ಅಥವಾ ನೇರಾಗೂ ಇರುತ್ತೆ, ಹಾಗಿದ್ರೂ ಕೂಡ ಅದನ್ನ ಅಗ್ನಿಗೆ ಹಾಕಿದ್ರೆ ಎಲ್ಲವೂ ಅಗ್ನಿಯಾಗಿ ಆಗೋಗ್ಬಿಡುತ್ತೆ ಅದು. ಹಾಗಾಗಿ ಒಂದು ಬೆಂಕಿ ಉರಿತಾ ಇರುತ್ತೆ ಅಂತ ಹೇಳುವಾಗ, ಇವಾಗ ಕಟ್ಟಿಗೆ ಉರಿತಾ ಇರುವಾಗ ಪೂರ್ತಿ ಎಲ್ಲ ಕಟ್ಟಿಗೆ ಇಡೀ ಕಟ್ಟಿಗೆಗು ಬೆಂಕಿ ಹಚ್ಕೊಂಡಿದ್ರೆ ಅದು ಸ್ವಲ್ಪ ಹೊತ್ತು ನೋಡಕ್ಕೆ ನಮ್ಗೆ ಭಸ್ಮ ಆಗಕ್ ಮುಂಚೆ ನಮ್ಗೆ ನೋಡಕ್ಕೆ ಕೆಲಸದ ಕದಾಚಿತ್ ಭಸ್ಮ ಆದ್ಮೇಲೆ ಕೂಡ ಆ ಒಂದು ಆಕಾರ ಇರುತ್ತೆ ಕೆಲಸದಲ್ಲಿ, ಅದ್ ಮಾತ್ರ ಉಳಿದಿದ್ರೆ ಆಮೇಲೆ ನಾವು ಕೈ ಹಾಕಿ ಏನಾದ್ರು ಮಾಡುವಾಗ ಅದೇನಾಗುತ್ತೆ ಸ್ವಲ್ಪ ಸರಿಸಮನಾಗಿ ಹೋಗುತ್ತೆ ಅದು. ಹಾಗಾಗಿ ಇದು ಬೆಂಕಿ ಉರಿತಾ ಇದ್ದಾಗ ನಮ್ಗೆ ಕಟ್ಟಿಗೆ ಉರಿತಾ ಇರೋ ಕಟ್ಟಿಗೆನೆ ನಮ್ಗೆ ಡೊಂಕಾಗೋ ಅಥವಾ ನೇರಾಗೋ ಕಾಣಿಸ್ತಾ ಇರುತ್ತೆ ಅದು. ಹಾಗಾದ್ರೆ ಅದು ಬೆಂಕಿನೇ ಎಲ್ಲರೂ ಕೂಡ ಬೆಂಕಿಯಾಗೇ ಇದೆ ಅದು. ಬೆಂಕಿಯಾಗೆ ಇದ್ರು ಕೂಡ ಅದು ನಮ್ಗೆ ಏನು ಕೈಗೆ ಒಂದು ಮುಟ್ಟಕ್ಕೆ ಏನು ನಮ್ಗೆ ಸಿಗಲ್ಲ, ಮುಟ್ಟಕ್ಕೆ ಆಗೋದಿಲ್ಲ ಅದು.
ಡೊಂಕಾಗಿದೆ ಅಥವಾ ಒಂದು ನೆರಾಗಿದೆ ಅನ್ನೋ ಕಾರಣಕ್ಕಾಗಿ ಬೆಂಕಿಯನ್ನ ನಾವು ಮುಟ್ತೀವಿ ಅಂತ ಹೇಳಿದ್ರೆ ನಮ್ಗೆ ಕೈ ಮುಟ್ಟಕ್ಕಾಗತ್ತೆ, ಅದು ಆಗಲ್ಲ ನಮ್ಗೆ. ರುಜುವಕ್ತಾಕಾರ ಸತ್ವೇಪಿ ಆಕಾರಗಳಿದ್ರೂ ಕೂಡ ಅದು ನಮ್ಗೆ ಮುಟ್ಟಕ್ಕೇನು ಸಿಗಲ್ಲ. ಅದು ಅದನ್ನ ಏನಕ್ಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ ಒಂದು ಉದಾಹರಣೆ ದಾರ್ಶಾಂತಿಕ ಏನು ಅಂತ ಹೇಳಿದ್ರೆ, ಏವಂವ್ಯ ಆತ್ಮನಿಷ್ಠೋಹಿ ಆತ್ಮಾಕಾರಶ್ಚ ಜಾಯತೆ ಪುರುಷ ದೇಹೀವ ದೃಶ್ಯತೆ ಸೌ ಪರಂ ತ್ವಸೌ ಕೇವಲೋ ಹ್ಯಾತ್ಮ. ಅಂದ್ರೆ ನೋಡಿ, ಇವಾಗ ಈ ಕಟ್ಟಿಗೆ ಉರಿತಾ ಇರೋ ಕಟ್ಟಿಗೆನ ಬೆಂಕಿ ಇರೋ ಉರಿತಾ ಇರೋದನ್ನ ನಾವು ಇದು ಡೊಂಕಾಗಿದೆ ಅಥವಾ ಒದ್ದಕ್ಕಿದೆ ಅಂತ ಹೇಳ್ಬಿಟ್ಟು ನಾವು ಮುಟ್ಟಕ್ಕೇನು ಆಗುದಿಲ್ಲ ಅದನ್ನ. ಬೆಂಕಿನೇ ಪೂರ್ತಿ ಎಲ್ಲವೂ ಇರುತ್ತೆ ಅದು. ಹಾಗಾಗಿ ಅದನ್ನ ಇದು ಬೆಂಕಿನ ನೋಡ್ಬಿಟ್ಟು ನಾವು ಇದು ಡೊಂಕಾಗಿರೋ ಬೆಂಕಿ ಅಥವಾ ಕಟ್ಟಿ ಉದ್ದಕ್ಕೆ ಇರೋ ಬೆಂಕಿ ಅಂತ ಹೇಳಕ್ಕಾಗುತ್ತಾ? ಹೇಳಕ್ಕಾಗೋದೇ ಇಲ್ಲ. ಅದು ಬೆಂಕಿ ಅನ್ನೋದು ಒಂದೇನೆ ಅದು. ಅದೇ ಅದು ಈ ಆಕಾರದಲ್ಲಿ ತೋರ್ಕೊಳ್ತಾ ಇದೆ. ಅದು ಬೆಂಕಿಯಾಗಿ ಇದ್ರು ಕೂಡ ಅದು ಈ ಆಕಾರದಲ್ಲಿ ತೋರ್ಕೊಳ್ತಾ ಇದೆ. ಅದೇ ತರವೇ ಆತ್ಮನಿಷ್ಠನಾಗಿರೋನು ಆತ್ಮಾಕಾರವೇ ಆಗಿದ್ದಾನೆ ಅವನು, ಆತ್ಮಸ್ವರೂಪವೇ ಆಗಿದ್ದಾನೆ ಅವನು. ಯದ್ಯಪಿ ಆತ್ಮಾಕಾರನೇ ಆಗಿದ್ರು ಕೂಡ ಅವನು ಅವನ ದೇಹ ಕೊಂಚ ಕಾಲ ಇರ್ತಲ್ವ, ಆ ಸಮಯದಲ್ಲಿ ಅವನು ದೇಹ ಇರೋವನಾಗೂ ಇರ್ತಾನೆ. ಅವನು ದೇಹ ಇದೆ ಅವನಿಗೆ, ಆದ್ರೆ ಆತ್ಮಕಾರನೇ ಆಗಿದ್ದಾನೆ ಅವನು. ಹಾಗಾಗಿ ನಾವು ಅವನ್ನ ಜೀವ ಅಂತಾನು ಹೇಳಕ್ಕಾಗಲ್ಲ ಖಂಡಿತ. ಯಾಕಂದ್ರೆ ಆತ್ಮ ಸ್ವರೂಪವೇ ಆಗಿದ್ದಾನ ಅವನು. ಅವನ ಮುಕ್ತ ಸ್ವರೂಪವನ್ನು ಮುಕ್ತಿಯಾಗಿ ಮುಕ್ತಿಯನ್ನು ಹೊಂದೇ ಬಿಟ್ಟಿದ್ದಾನ ಅವನು. ಅವನ ಜೀವ ಅಂತ ಹೇಳಕ್ಕಾಗಲ್ಲ. ಯದ್ಯಪಿ ಅವನಿಗೆ ಈ ಜೀವ ಅಂತ ಒಂದು ದೇಹ ಅಂತ ಒಂದು ಆಕಾರ ಇದ್ರೂ ಕೂಡ ಅವನು ಆತ್ಮಕಾರನಿಗೆ ಇರ್ತಾನೆ. ಹೇಗೆ ಈ ಡೊಂಕಾಗಿದ್ರು ಕೂಡ ಅಥವಾ ಉದ್ದಕ್ಕಿದ್ರು ಕೂಡ ಈ ಕಟ್ಟಿಗೆ ಅನ್ನೋದು ಬೆಂಕಿಯಾಗೇ ಇರುತ್ತೋ ಆ ಸಮಯದಲ್ಲಿ, ಅದನ್ನ ಕಟ್ಟಿಗೆ ಅಂತ ಕಡಿಯಕ್ಕಾಗಲ್ಲ ನಾವು ಅಲ್ವಾ? ಹಾಗಾಗಿ ಬೆಂಕಿನೇ ಹೇಳ್ಬೇಕಾಗುತ್ತೆ. ಇಲ್ಲೂ ಕೂಡ ದೇಹವನ್ನು ಇಟ್ಕೊಂಡಿರ್ತಾನೆ ಹೊರತು ದೇಹ ಆಕಾರ ಇರುತ್ತೆ ಅವನಿಗೆ, ಆದ್ರೆ ಅವನು ಆತ್ಮಸ್ವರೂಪವೇನವನು ಅಂತ ಅದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಏವಂಗೆ ಆತ್ಮನಿಷ್ಠೋಹಿ ಆತ್ಮಾಕಾರಶ್ಚ ಜಾಯತೆ ಪುರುಷ ದೇಹಿ ಇವ ದೃಶ್ಯತೆ. ದೇಹಿಯಾಗಿ, ದೇಹಿ ಅಂದ್ರೆ ದೇಹವನ್ನು ಉಳ್ಳವನಾಗಿ ಅವನು ಕಾಣ್ಕೊಳ್ತಾನೆ, ಕಾಣಿಸ್ಕೊಳ್ತಾನೆ ಅಷ್ಟೇನೆ. ಪರಂತು ಅಸೌ ಕೇವಲೋ ಹ್ಯಾತ್ಮ, ಆದ್ರೆ ಅವನು ಬರೀ ಆತ್ಮನೇ, ಅವನು ಒಂದು ಶುದ್ಧ ಚೈತನ್ಯ ಆತ್ಮಸ್ವರೂಪವೇ ಹೊರತು ಅವನು ದೇಹ ಉಳ್ಳವನಾಗಿ ಇರೋದೇ ಇಲ್ಲ ಅವನು ಖಂಡಿತ. ಯಾಕಂದ್ರೆ ದೇಹದ ಸಂಬಂಧವನ್ನ ಅವನು ಕಳ್ಸ್ಕೊಂಡ್ಬಿಟ್ಟಿದ್ದಾನೆ. ಅವನು ನಾನು ಈ ದೇಹ ಅಲ್ಲ ಅಂತ ಇಟ್ಕೊಂಡಿದ್ದಾನೆ. ಅವನ್ ಪಾಲ್ಗೆ ಒಂದು ಹೊರಗಡೆ ಒಂದು ಮಡಿಗೆ ಕಟ್ಟಿಗೆ ಇದು ಕೂಡ ದೇಹ ಅನ್ನೋದಕ್ಕೂ ಏನು ವ್ಯತ್ಯಾಸ ಇಲ್ಲ. ಅವನ ಪಾಲ್ಗೆ ಎರಡು ಕೂಡ ಒಂದೇನೆ ಅಂತ ಅವನು ಬಿಟ್ಬಿಟ್ಟಿದ್ದಾನೆ ಅದನ್ನ. ಈ ತರ ಒಂದು ಭಾವನೆ ಅವನಿಗೆ ಇರುತ್ತೆ. ಪ್ರತಿಫಲತಿ ಭಾನುರೇಕೋ ಅನೇಕ ಶರಾವೋದಕೇಶು ತದ್ವದಸೌ ಪರಮಾತ್ಮ ಅನೇಕೇಶು ದೇಹೇಶು. ಇಲ್ಲಿ ಕೂಡ ಇಲ್ಲಿ ಹಿಂದೆ ಕೊಟ್ಟಿದ್ದ ದೃಷ್ಟಾಂತ ಅಲ್ಲಿ ಬೇರೆ ಪರ್ಪಸ್ಗಾಗಿ ಕೊಟ್ಟಿದ್ರು, ಇಲ್ಲಿ ಬೇರೆ ಪರ್ಪಸ್ಗಾಗಿ ಹೇಳ್ತಾ ಇದ್ದಾರೆ ಅದನ್ನ. ಪ್ರತಿಫಲತಿ ಭಾನುಹು ಏಕಃ, ಒಂದೇ ಒಂದು ಸೂರ್ಯನೇ ಅದು ಅನೇಕ ಶರವೋದಕೇಶು ಯಥ ಶರವ ಉದಕೇಶು ಅಂತ ಹೇಳಿದ್ರೆ ಶರವ ಅಂತ ಹೇಳಿದ್ರೆ ಒಂದು ಬೇಸಿನ್ ಅಂತ ಹೇಳ್ತೀವಲ್ಲ, ಒಂದು ಟಬ್ ಅಂತ ಹೇಳ್ತೀವಿ. ಅಂತದ್ದು ಬೇಕಾದಷ್ಟು ಇರುವಾಗ ಅದ್ರಲ್ಲೆಲ್ಲ ನೀರುಗಳು ತುಂಬಿಟ್ಟಿದ್ರೆ ಅದ್ರಲ್ಲಿ ಎಲ್ಲದರಲ್ಲೂ ಕೂಡ ಈ ಸೂರ್ಯನ ಒಂದು ಒಂದೇ ಸೂರ್ಯನ ಒಂದು ಪ್ರತಿಫಲನ ಬೀಳ್ತಾ ಇರುತ್ತೆ. ಅದೇ ತರವೇ ತದ್ವತ್ ಅಸೋ ಪರಮಾತ್ಮ, ಹೀಗೇನೆ ಪರಮಾತ್ಮ ಕೂಡ ಈ ಏಕಃ ಒಂದೇ ಆಗಿದ್ರು ಕೂಡ ಅನೇಕೇಶು ದೇಹೇಶು ಅದ ಬೇಕಾದಷ್ಟು ಬೇರೆ ಬೇರೆ ದೇಹಗಳಲ್ಲಿ ಅದರ ಒಂದು ಪ್ರತಿಫಲನ ಬೀಳ್ತಾ ಇರುತ್ತೆ ಅಂತ ಅದನ್ನ ಹೇಳಿದ್ರು. ಇವಾಗ ಏನ್ ಹೇಳ್ತಾರೆ ಮುಂದಿನ ಶ್ಲೋಕದಲ್ಲಿ ನಮ್ಗೆ ಅದೇ ಇಲ್ಲೇ ಮುಖ್ಯವಾಗಿರೋ ವಿಷಯ ಬರ್ತಾ ಇದೆ. ದೈವಾದೇಕ ಶರಾವೇ ಭಗ್ನೆ ಕಿಂವಾ ವಿಲೀಯತೆ ಸೂರ್ಯ ಪ್ರತಿಬಿಂಬ ಚಂಚಲತ್ವಾತ್ ಕಿಂ ಚಂಚಲೋ ಭವತಿ. ಇವಾಗ ದೈವಾತ್ ಅಂತ ಹೇಳಿದ್ರೆ ಏನೋ ಒಂದು ಕಾರಣದಿಂದ ಒಂದು ಪಾತ್ರೆ ಒಂದು ಮಣ್ಣಿನ ಒಂದು ದೊಡ್ಡ ದೊಡ್ಡ ಇದೆಲ್ಲ ಇರ್ತಾರೆ ಗುಡಾಣ ಅಂತೆಲ್ಲ ಹೇಳ್ತಾರೆ, ಅಂತದಲ್ಲೆಲ್ಲ ನೀರು ಹಿಡಿದಿಟ್ಟಿರ್ತಾರೆ. ಅದು ಒಡೆದೋಯ್ತು ಅಂತ ಇಟ್ಕೊಳ್ಳೋಣ. ಒಡೆದೋದ್ರೆ ನೀರೆಲ್ಲ ಎಲ್ಲ ಕಡೆನೂ ಹರಡೋಗ್ಬಿಡುತ್ತೆ ಅದು. ಆವಾಗ ನೀರು ಸೂರ್ಯನ ಪ್ರತಿಬಿಂಬ ಏನು ಅದ್ರಲ್ಲಿ ಬೀಳಲ್ಲ. ಅವಾಗ ಸೂರ್ಯ ಏನು ಒಡೆದೋಗ್ತಾನ ಅಂತ ಕೇಳ್ತಾ ಇದ್ದಾರೆ. ಒಂದು ಮಡಕೆ ಹೊಡೆದೋದ್ರೆ ನೀರಿರೋ ಒಂದು ಮಡಕೆ ಹೊಡೆದೋದ್ರೆ ಆ ಸೂರ್ಯನ ಪ್ರತಿಬಿಂಬ ಇರೋ ಒಂದು ನೀರಿನ ಮಡಕೆ ಹೊಡೆದೋದ್ರೆ ಆ ಸೂರ್ಯನಿಗೇನಾದ್ರೂ ಅವನೇನು ಹೊಡೆದೋಗ್ತಾನೆ ಅಂತ ಹೇಳ್ತೀವ ನಾವು, ಹೊಡೆದೋಗಲ್ಲ ಖಂಡಿತ. ಅದೇ ತರವೇ ದೇಹಗಳಲ್ಲಿ ಪ್ರತಿಫಲಿತವಾಗಿರೋದು ಆತ್ಮ. ಆ ದೇಹ ಸತ್ತೋದ್ರೆ ಆತ್ಮ ಸತ್ತೋಯ್ತು ಅಂತ ನಾವೇನು ಹೇಳೋದಿಲ್ಲ ಅಂತ ಅದನ್ನ ಅದಕ್ಕಾಗಿ ಹೇಳಿದ್ರು ಅವರು. ಪ್ರತಿಬಿಂಬ ಚಲ ಆಮೇಲೆ ಇನ್ನೊಂದು ಎರಡು ಆಸ್ಪೆಕ್ಟ್ಸ್ ಇದೆ. ಒಂದು ಆ ಪಾತ್ರೆ ಒಡೆದೋದ್ರಿಂದ ಸೂರ್ಯ ಒಡೆದೋಯ್ತು ಅಂತ ಹೇಳಕ್ಕಾಗಲ್ಲ. ಇನ್ನೊಂದು ಆ ಪಾತ್ರೆಯಲ್ಲಿರೋ ನೀರು ಒಂದು ಸ್ವಲ್ಪ ಜ್ವರ ಗಾಳಿ ಬೀಸ್ತು ಅಥವಾ ಯಾರೋ ಬಂದು ಸ್ವಲ್ಪ ಅಲ್ಲಾಡಿಸೋದು ಅಂತ ಹೇಳಿದಾಗ ಅದರಲ್ಲಿರೋ ಪ್ರತಿಬಿಂಬನು ಅಲ್ಲಾಡುತ್ತೆ.
ಪ್ರತಿಬಿಂಬ ಅಲ್ಲಾಡೋದ್ರಿಂದ ನಾವು ಸೂರ್ಯ ಅಲ್ಲಾಡ್ತಾನೆ ಅಂತ ನಾವು ಹೇಳಕ್ಕಾಗಲ್ಲ. ಹಾಗಾಗಿ ಅಲ್ಲಾಡುವಿಕೆ ಅನ್ನೋದು ಪ್ರತಿಬಿಂಬಕ್ಕೆ ಸೇರಿದ್ರು, ಅದನ್ನು ನಾವು ಸೂರ್ಯಕ್ಕೆ ನಾವು ಆರೋಪ ಮಾಡೋದಿಲ್ಲ. ಅದೇ ತರ ಇಲ್ಲೂ ಕೂಡ ಈ ಅಲ್ಲಾಡುವಿಕೆ ಅನ್ನೋದು ಈ ದೇಹ ಬುದ್ಧಿಗೆ ಬುದ್ಧಿ ಚಲನೆ ಚಲ ಬುದ್ಧಿ ಅದು. ಹಾಗಾಗಿ ಬುದ್ಧಿ ಚಲನೆಯಿಂದ ಬುದ್ಧಿಗೆ ಒಂದೊಂದು ಸಮಯದಲ್ಲಿ ಒಂದೊಂದು ಆಕಾರವಾದ ಒಂದು ವೃತ್ತಿಗಳು ಬರ್ತಾ ಇರುತ್ತೆ. ಆ ಕಾರಣದಿಂದ ಆತ್ಮನಿಗೆ ಈ ತರ ಸುಖ ದುಃಖಗಳು ಇಂಥದೆಲ್ಲ ಬರ್ತಾ ಇದೆ, ಮಾನಾಪಮಾನಗಳು ಬರ್ತಾ ಇದೆ ಅಂತ ನಾವು ಕೇಳಕ್ಕಾಗಲ್ಲ. ಬುದ್ಧಿಯ ಚಲನೆಯನ್ನ ನಾವು ಆತ್ಮನಿಗೆ ಈ ಚಲನೆಯನ್ನು ನಾವು ಆರೋಪ ಮಾಡಬಾರ್ದು ಅನ್ನೋ ವಿಷಯವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಅದಕ್ಕೆ ತಟ್ಟಲ್ಲ ಯಾವ್ದು ಕೂಡ ಅಂತ. ಆ ಆತ್ಮಸ್ವರೂಪ ಒಬ್ಬರು ತಿಳ್ಕೊಳ್ತಿಳುವಳಿಕೆ ಇರೋನ್ಗೂ ಸರಿ, ತಿಳುವಳಿಕೆ ಇಲ್ಲದೇ ಇರೋನ್ಗೂ ಸರಿ. ಆಕ್ಚುಲಿ ತಿಳುವಳಿಕೆ ಇಲ್ದಿರೋನು ಆತ್ಮಜ್ಞಾನವನ್ನು ಪಡ್ಕೊಳ್ದೆ ಇರೋ ಒಂದು ವಿಷಯದಲ್ಲೂ ಕೂಡ ಆತ್ಮನಿಗೆ ಚಲನೆ ಇರ್ತಾ ಇಲ್ಲ, ಖಂಡಿತ ಸುಖ ದುಃಖಗಳು ಆತ್ಮನಿಗೆ ಬರ್ತಾ ಇಲ್ಲ. ಆ ಕಾರಣವನ್ನು ಇಟ್ಕೊಂಡೇ ಅವನಿಗೆ ಬೋಧೆ ಮಾಡುವಾಗ ಅವ್ನು ಹೇಳ್ಕೊಡ್ತಾ ಇದ್ದಾರೆ, ನೋಡು ನಿನ್ನ ಆತ್ಮಸ್ವರೂಪಕ್ಕೆ ಇವಾಗ ಯಾರು ತಟ್ಟೋದೇ ಇಲ್ಲ. ನಾನು ಬುದ್ಧಿ ಅಲ್ಲ, ಮನಸ್ಸಲ್ಲ ಅಂತ ನೀನು ನಾನಲ್ಲ ಅದು ಅಂತ ಬಿಟ್ಬಿಟ್ಟು ನೀನು ಅವಾಗ ನಿನ್ಗೆ ಯಾವ್ದು ತಟ್ಟೋದು, ನೀನು ಆ ಸ್ವರೂಪದ ಜೊತೆಗೆ ನೀನು ಐಡೆಂಟಿಫೈ ಮಾಡ್ಕೊಂಡ್ಬಿಟ್ರೆ ನನಗೆ ಯಾವ್ದು ಆಗ್ತಾ ಇಲ್ಲ ಅಂತ ನೀನು ನೆಮ್ಮದಿಯಾಗಿ ಇರ್ಬೋದು. ಹಾಗಾಗಿ ಕದಾಚಿತ್ ಮಾನಾಪಮಾನಗಳು ಆಮೇಲೆ ದೇಹಕ್ಕೆ ರೋಗ ರುಜಿನಗಳು ಇದೆಲ್ಲ ಪ್ರಾರಬ್ಧ ವಶಾತ್ ಬರುತ್ತೆ, ಬಂದರೂ ಕೂಡ ಆತ್ಮನಿಗೆ ಯಾವ್ದು ತಟ್ಟೋದಿಲ್ಲ ಅನ್ನೋ ವಿಷಯವನ್ನ ಹೇಳ್ಕೊಡಕ್ಕೆ ಆ ಒಂದು ಯುಕ್ತಿಯನ್ನು ಕೂಡ ಬಳಸ್ತಾರೆ. ಹಾಗಾಗಿ ಈ ಶ್ಲೋಕದಲ್ಲಿ ಅದನ್ನೇ ಹೇಳಿದ್ರು. ದೈವಾದ್ ಏಕಶರಾವೇ ಭಗ್ನೆ ಕಿಂವಾ ವಿಲೀಯತೆ ಸೂರ್ಯ ಪ್ರತಿಬಿಂಬ ಚಂಚಲ ಚಂಚಲತ್ವಾತ್ ಅರ್ಕಃ ಕಿಂ ಚಂಚಲದು ಭವೇ ಭವತಿ ಅಂತ. ಈ ಪ್ರತಿಬಿಂಬಕ್ಕೆ ಬಂದಿರೋ ಚಂಚಲತೆ ಚಾಂಚಲ್ಯ ಅದೆಲ್ಲ ಸೂರ್ಯನಿಗೆ ನಾವು ಒಡ್ಡಕ್ಕಾಗಲ್ಲ ಅದು ಅಂತ ಅದನ್ನು ಹೇಳಿದ್ರು. ಮುಂದಕ್ಕೆ ಸ್ವವ್ಯಾಪಾರಂ ಕುರುತೆ ಯಥೈಕ ಸವಿತು ಪ್ರಕಾಶೇನ ತದ್ವಚ್ಚರಾಚರಮಿದಂ ಹಿ ಏಕಾತ್ಮ ಸತ್ತಯ ಫಲತಿ ಚಲತಿ. ಇವಾಗ ಒಂದೇ ಆತ್ಮನಿಂದಲೇ ಲೋಕದಲ್ಲಿ ಎಲ್ಲಾ ವ್ಯಾಪಾರ ವ್ಯವಹಾರಗಳು ನಡೀತಾ ಇದೆ ಅನ್ನೋ ವಿಷಯವನ್ನ ದೃಷ್ಟಾಂತ ಮುಖಾಂತರ ಹೇಳ್ಕೊಳ್ತಾರೆ. ಈ ಸ್ವವ್ಯಾಪಾರಂ ಕುರಿತೆ ಯಥ ಏಕಸವಿತು ಪ್ರಕಾಶೇನ. ಇವಾಗ ಇದರಲ್ಲಿ ರುದ್ರದಲ್ಲಿ ಉತೈನಂ ಗೋಪ ಅದೃಷನ್ನದೃಷನ್ನದ ಹಾರ್ಯ ಉತೈನಂ ವಿಶ್ವ ಭೂತಾನಿ ಸದೃಷ್ಟೋ ಮೃಡಯಾತಿನಃ ಅಂತ ಬರ್ತಲ್ಲ, ಆ ಜಾಗ ಇದಕ್ಕೆ ಅನುಕೂಲವಾಗಿರುತ್ತೆ. ಆ ಸೂರ್ಯನನ್ನು ನೋಡಿ ಎಲ್ಲಾ ಜೀವಿಗಳು ಕೂಡ ಅವನು ಅವನು ಬೆಳಗ್ತಾ ಇದ್ದಾನೆ, ಅವನು ಎದ್ದಿದ್ದಾನೆ, ಅವನು ಸೂರ್ಯ ಉದಯವಾಗಿದೆ, ನಮ್ ನಮ್ ಕೆಲಸಗಳೆಲ್ಲ ನಾವು ಮಾಡ್ತಾ ಇರ್ಬೇಕು ಇವಾಗ ಅಂತ ಹೇಳ್ಬಿಟ್ಟು ಅವುಗಳ ಕೆಲಸಗಳನ್ನು ಕೆಲಸದಲ್ಲಿ ಅವುಗಳು ತೊಡಗುತ್ತಂತೆ. ಅಲ್ಲಿ ಹೇಳೋ ದೃಷ್ಟಾಂತ ಏನಂತ ಹೇಳಿದ್ರೆ, ಸೂರ್ಯ ಒಂದು ಉದಯ ಆಗೋಗ್ಬಿಟ್ರೆ ಹೆಂಗಸರೆಲ್ಲ ನೀರ್ ಹಿಡಿಯಕ್ಕೆ ಹೋಗ್ತಾರೆ, ನೀರ್ ತಗೊಳಕ್ ಹೋಗ್ತಾ ಇಲ್ಲ, ಅವ್ರಲ್ಲ ಎದ್ದು ಹೋಗ್ತಾ ಇರ್ತಾರೆ ನೀರ್ ಹಿಡಿಯಕ್ಕೆ ಕೊಡಗಳು ತಗೊಂಡು. ಉದಾಹಾರ್ಯ ಅಂತ ಹೇಳುವಾಗ ಅದೇ ಸ್ತ್ರೀಗಳು ಆ ಕೊಡ ಎತ್ಕೊಂಡು ಹೋಗ್ತಾರೆ ನೀರ್ ಹಿಡಿಯಕ್ಕೆ ಅಂತ, ನೀರ್ ತಗೊಂಬರ್ಕೆ ಅಂತ ಅದನ್ನ ದೃಷ್ಟಾಂತ ಹೇಳಿದ್ದಾರೆ ಅಲ್ಲಿ. ಸೊ ಸೂರ್ಯ ಅನ್ನೋದು ಇಲ್ಲಿ ಹೇಗೆ ಸೂರ್ಯ ಉದಯವಾಗಿದ್ರೆ ಎಲ್ಲ ಆಮೇಲೆ ಮರಗಳಿರೋ ಪಕ್ಷಿಗಳೆಲ್ಲ ಎದ್ದು ಸಿಲಿಪಿಲಿ ಅಂತ ಶಬ್ದ ಮಾಡ್ಕೊಂಡು ಆಮೇಲೆ ಅಲ್ಲಿಂದ ಹೋಗುವ ಹೇಳುತ್ತವೆ, ಎದ್ದು ಹಾರುತ್ತೆ, ಹಾರಿ ಬೇರೆ ಕಡೆ ಹೋಗುತ್ತೆ, ಯಾತಕ್ಕೆ ಹೋಗುತ್ತೆ ಅಂದ್ರೆ ಆಹಾರ ಪಡ್ಕೊಳಕ್ ಹೋಗುತ್ತೆ. ಆಮೇಲೆ ಎಲ್ಲರೂ ಸುತ್ತಾಡ್ಕೊಂಡು ಬಂದು ಸಾಯಂಕಾಲ ಮತ್ತೆ ತಿರುಗಿ ಬಂದು ಸೂರ್ಯ ಅಸಮನಾದಾಗ ಮತ್ತೆ ಬಂದು ತಮ್ಮ ಮರಗಳಲ್ಲಿ ಗೂಡುಗಳಿಗೆ ಬಂದು ಸೇರ್ಕೊಳ್ತವೆ. ಹೀಗೆ ಮನುಷ್ಯರು ಕೂಡ ಸೂರ್ಯ ಉದಯವಾದಾಗ ಎಲ್ಲರೂ ಎದ್ದು ಆಫೀಸ್ ಹೋಗೋದು ತರ ಮಾಡ್ತಾ ಇದ್ರು. ಇವಾಗ ನಮ್ಗೆ ರೌಂಡ್ ದಿ ಕ್ಲಾಕ್ ಆಫೀಸ್ ಎಲ್ಲ ಬಂದ್ಬಿಟ್ಟಿದೆ ಅದು. ಹಾಗಾಗಿ ಸೂರ್ಯ ಬೇಕು ಅಂತ ನಮ್ಗೆ ಉದಯವಾಗಬೇಕು ಅಂತ ವಿಷಯ ಇದು ಅವಶ್ಯಕತೆ ಇಲ್ಲ ನಮಗೆ. ಸೂರ್ಯ ಅಸ್ತಮನಾಗಿರುವ ಸಮಯದಲ್ಲಿ ಪೂರ್ತಿ ಕತ್ತರಿಯಾಗಿರೋ ಸಮಯದಲ್ಲಿ ಬೇಕಾದಷ್ಟು ವ್ಯವಹಾರಗಳು ಅದೆಲ್ಲ ನಡೀತಾ ಇರ್ತವೆ ಆಫೀಸ್ಗಳಲ್ಲಿ. ಹೀಗೆ ಅದನ್ನ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಸ್ವವ್ಯಾಪಾರಂ ಕುರುತೆ ಯಥ ಏಕ ಸವಿತು ಪ್ರಕಾಶೇನ. ಒಂದೇ ಸವಿತುವಿನ ಪ್ರಕಾಶದಿಂದ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಅವ್ರವ್ರ ಕೆಲಸವನ್ನು ಮಾಡ್ತಾ ಇರ್ತಾರೋ ಹಾಗೇನೆ ತದ್ವತ್ ಚರಾಚರಮಿದಂ ಹಿ ಏಕ ಆತ್ಮ ಸತ್ತಯ ಚಲತಿ. ಒಂದೇ ಆತ್ಮನ ಒಂದು ಪ್ರಕಾಶದಿಂದ ಅಥವಾ ಅದರ ಚೈತನ್ಯದಿಂದ ಸತ್ತೆಯಿಂದ ಎಲ್ಲ ಇಡೀ ಚರಾಚರ ಪ್ರಪಂಚವು ಚಲನೆ ಚಲಿಸಿದ್ರೆ ಅವು ಇವುಗಳ ವ್ಯಾಪಾರದಲ್ಲಿ ತೊಡಗುತ್ತವೆ ಅಂತ. ಇದರಲ್ಲಿ ಚರ ಅಚರ ಅಂತ ಎರಡು ಹೇಳಿದ್ರು. ಚರ ಅನ್ನೋದಕ್ಕೆ ನಾವು ಜಂಗಮ ಅಂತ ಹೇಳ್ತೀವಲ್ಲ, ಮನುಷ್ಯರು ಪ್ರಾಣಿಗಳು ಇದೆಲ್ಲ ಹೇಳ್ತೀವಿ ನಾವು, ಅಂದ್ರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗಕ್ ಸಾಮರ್ಥ್ಯ ಇರೋದು. ಅಚರ ಅಂತ ಹೇಳುವಾಗ ಮರಗಳು ಗಿಡಗಳು ಅಂತೆಲ್ಲ ಹೇಳ್ತೀವಲ್ಲ, ಅವುಗಳು ಒಂದೇ ಕಡೆನೆ ಇರುತ್ತೆ. ಆದ್ರೆ ಅಲ್ಲೂ ಕೂಡ ಏನಾಗುತ್ತೆ, ಆ ಒಂದು ಇದು ಸೂರ್ಯನ ಒಂದು ಪ್ರಕಾಶ ಬಿದ್ದಾಗ ಅವುಗಳು ಹೇಗೆ ಅದಕ್ಕೆ ಒಂದು ಕ್ಲೋರೋಫಿಲ್ ಅಂತೆಲ್ಲ ಹೇಳ್ತಾರಲ್ಲ, ಅವುಗಳು ಕೂಡ ಅರಳೋದು ಅಂತೆಲ್ಲ ಇದೆ. ಹೂ ಅರಳೋದು, ಆಮೇಲೆ ಎಲೆಗಳು ಸ್ವಲ್ಪ ವಿಕಾಸವಾಗೋದು, ಆಮೇಲೆ ಎಲೆಗಳಿಗೆ ಒಂದು ಸೂರ್ಯನಿಂದ ಒಂದು ಶಕ್ತಿ ಎಳ್ಕೊಳ್ಳೋದು ಅದೆಲ್ಲ ಇದೆ. ಆಮೇಲೆ ಬೇರು ಇದೆಲ್ಲ ಚೆನ್ನಾಗಿ ಬೆಳೆಯೋದು, ಮರ ಚೆನ್ನಾಗಿ ಬೆಳೆಯೋದು, ಗಿಡ ಚೆನ್ನಾಗಿ ಬೆಳೆಯೋದು ಅದೆಲ್ಲ ಕೂಡ ಸೂರ್ಯನಿದಾಗುತ್ತೆ. ಅದೇ ತರ ಆತ್ಮ ಚೈತನ್ಯದಿಂದಲೇ ಚರ ಅಚರ ಎರಡೂ ಕೂಡ ತನ್ನ ತಮ್ಮ ವ್ಯಾಪಾರಗಳಲ್ಲಿ ತೊಡಗುತ್ತವೆ, ವ್ಯಾಪಾರವನ್ನೆಲ್ಲ ಮಾಡ್ತಾ ಇರ್ತವೆ ಅಂತ ಅದನ್ನ ಶ್ಲೋಕದಿಂದ ಹೇಳೋದು. ಅಂದ್ರೆ ಏನಕ್ಕೆ ಬರ್ತಾ ಇದೆ ಅಂದ್ರೆ, ಒಂದೇ ಆತ್ಮನ ಇರುವಿಕೆಯಿಂದ ನಾನಾತ್ವ ಕಾಣಿಸ್ಕೊಳ್ತಾ ಇದೆ, ಅದು ಒಂದೇ ಆಸ್ಪೆಕ್ಟ್. ಆಮೇಲೆ ಒಂದೇ ಆತ್ಮನ ಒಂದು ಚೈತನ್ಯದಿಂದಲೇ ಎಲ್ಲಾ ಕಡೆನೂ ಅದರ ಒಂದು ಅಲ್ಲಿ ಆ ಚೈತನ್ಯ ರಿಸೀವ್ ಮಾಡ್ಕೊಳ್ಳೋಕೆ ಒಂದು ರಿಸೆಪ್ಟ್ಗಳು ಇರುತ್ತಲ್ವಾ, ಆ ರಿಸೆಪ್ಟ್ಗಳಲ್ಲಿ ಆ ಒಂದು ಚೈತನ್ಯದ ಪ್ರತಿಬಿಂಬ ಬೀಳ್ತಾ ಇದೆ. ಆ ಕಾರಣದಿಂದ ಆ ಒಂದು ವಸ್ತುಗಳಲ್ಲಿ ಇರೋ
ಒಂದು ಕರಣಗಳು ಇಂದ್ರಿಯಗಳು ಇದೆಲ್ಲ ಕೂಡ ವ್ಯಾಪಾರವನ್ನು ಮಾಡುತ್ತಕ್ಕೆ ಸಾಮರ್ಥ್ಯ ಇದೆ ಅನ್ನೋದನ್ನು ಕೂಡ ಹೇಳ್ಕೊಟ್ರು. ಹೀಗಾಗಿ ಒಂದೇ ಇರೋದು ವಸ್ತು, ಆದ್ರೆ ಆ ವಸ್ತುವಿಂದ ನಾನಾ ಕಡೆ ಆಕ್ಟಿವಿಟಿ ಎಲ್ಲ ಇಡೀ ಜಗತ್ತಲ್ಲೂ ಕೂಡ ಆಕ್ಟಿವಿಟಿ ನಡೆಯೋದಕ್ಕೆ ಅದು ಒಂದಿದ್ರೆ ಸಾಕಾಗ್ತಾ ಇದೆ, ಅದು ಒಂದಿನಿಂದಲೇ ಎಲ್ಲ ನಡೀತಾ ಇದೆ ಅನ್ನೋದನ್ನ ಹೇಳ್ತಾ ಇದೆ. ಮತ್ತು ಒಂದೇ ಕೂಡ ಹೇಗ್ ನಡೀತಾ ಇದೆ, ಹೇಗ್ ಮಾಡ್ತಾ ಇದೆ ಇದೆಲ್ಲ ಅಂತ ಹೇಳಿದ್ರೆ ಆಯಾ ಉಪಾಧಿಗಳ ಮುಖಾಂತರ ಮಾಡ್ತಾ ಇದೆ. ಇವಾಗ ಒಂದ್ ಕಡೆ ಹೈಡ್ರೋ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಿದ್ರು ಕೂಡ ಆ ಒಂದು ಪ್ರದೇಶದಲ್ಲಿ ಇರೋ ಎಲ್ಲಾ ಕಡೆನೂ ಫ್ಯಾಕ್ಟ್ರೀಸ್ ಎಲ್ಲ ಕೆಲಸ ಮಾಡ್ತೀವಿ, ಮನೆಗಳೆಲ್ಲ ದೀಪ ಸಿಗುತ್ತೆ, ಮನೆಗಳೆಲ್ಲ ಕೆಲಸ ಮಾಡ್ತಾ ಅಂತ ಹೇಳಿದ್ರೆ ಅದು ಯಾವುದೋ ಒಂದು ರೀತಿಯಲ್ಲಿ ಚಾನಲೈಸ್ ಮಾಡ್ತಾರೆ ಅದನ್ನ, ಒಂದೇ ಕಡೆಯಿಂದನೇ ಬರೋದು. ಅದೇ ತರ ಇಲ್ಲೂ ಕೂಡ ಒಂದೇ ಕಡೆಯಿಂದನೇ ಈ ಚೈತನ್ಯ ಅನ್ನೋದು ಸಿಗ್ತಾ ಇದೆ. ಬಟ್ ಅದು ಅಲ್ಲಲ್ಲಿ ಬೇಕಾಗಿರೋ ಕೆಲವು ಟ್ರಾನ್ಸ್ಫಾರ್ಮರ್ಸ್ ಬೇಕಾಗುತ್ತೆ, ಕೆಲವು ಗರ್ಡ್ಸ್ ಅಂತ ಹೇಳ್ತಾರಲ್ಲ ಅದ್ರಲ್ಲಿ ಬೇಕಾಗುತ್ತೆ. ಅದ್ರ ಮುಖಾಂತರ ಇದನ್ನ ಕೊಟ್ಟು ಈ ಚೈತನ್ಯವನ್ನು ಕೊಟ್ಟು ಅದು ಎಲೆಕ್ಟ್ರಿಸಿಟಿ ಕೊಟ್ಟು ಅದು ಎಲ್ಲ ಕಡೆನೂ ಕೆಲಸ ಮಾಡೋ ತರ ಇಲ್ಲೂ ಕೂಡ ಅದೇ ಚೈತನ್ಯವೇ, ಒಂದೇ ಚೈತನ್ಯವೇ ದೇಹದಲ್ಲಿರೋ ಉಪಾಧಿಗಳ ಮುಖಾಂತರ, ಆಯಾ ಕರಣಗಳ ಮುಖಾಂತರ ಅದು ಎಲ್ಲವನ್ನು ಕೆಲಸ ಮಾಡಿಸುತ್ತೆ ಅನ್ನೋದನ್ನ ಇಲ್ಲಿ ಹೇಳೋದು. ಆಮೇಲೆ ಇನ್ನೂ ಕೂಡ ಒಂದು ಇನ್ನೂ ಕೂಡ ಸ್ವಲ್ಪ ವಿಷಯಗಳ ತೋರಿಸ್ತಾ ಇದ್ದಾರೆ ಅವರು. ಒಂದೇ ಒಂದು ವಸ್ತುವೆ ಹೇಗೆ ನಮ್ಗೆ ನಾನಾತ್ವಕ್ಕೆ ಕಾರಣವಾಗಿದೆ ಅನ್ನೋದಕ್ಕೆ ಹೇಳ್ತಾ ಇದ್ದಾರೆ. ಒಂದು ಚೆನ್ನಾಗಿದೆ ಉದಾಹರಣೆ ಇದು. ಏನೋದಕ್ಕೇನ ಕದಲಿ ಚಂಪಕ ಜಾತ್ಯಾದಯ ಪ್ರವರ್ಧಂತೆ, ಚಂಪಕ ಜಾತ್ಯಾದಯ ಪ್ರವರ್ಧಂತೆ ಮೂಲಕ ಫಲಾಂಡು ಲಶುನ ತೇನೈವೈತೆ ವಿಭಿನ್ನ ರಸಗಂಧಾ. ಏನ ಉದಕೇನ, ಒಂದೇ ನೀರಿಂದಲೇ ಮಳೆ ತಗೊಳ್ಳೋಣ ಉದಾಹರಣೆಗೆ, ಮಳೆ ಬೀಳ್ತಾ ಇದೆ ಜೋರಾಗಿ, ಅಥವಾ ಒಂದು ತೋಟದಲ್ಲಿ ಬೇಕಾದಷ್ಟು ಗಿಡಗಳು ಹಾಕಿದ್ದಾರೆ, ಹೂವಿನ ಗಿಡಗಳು ಹಣ್ಣಿನ ಗಿಡಗಳು ಇದೆಲ್ಲ ಬೇಕಾದಷ್ಟು ಹಾಕಿದ್ದಾರೆ, ಅವರು ಒಂದೇ ಪಂಪ್ ಸೆಟ್ ಇಟ್ಕೊಂಡು ಒಂದು ಬೋರ್ವೆಲ್ನಿಂದ ನೀರನ್ನ ಎಲ್ಲದಕ್ಕೂ ಎರಿಸ್ತಾರೆ, ಎಲ್ಲದಕ್ಕೂ ಸಪ್ಲೈ ಮಾಡ್ತಾರೆ ಅವರು. ಆ ಮಾಡೋದ್ರಿಂದ ಈ ಕದರಿ ಫಲ ಅನ್ನೋದು ಬೇರೆ ವಸ್ತು, ಅದು ಕದರಿ ಅನ್ನೋದು ಚೆನ್ನಾಗಿ ಬೆಳೆಯುತ್ತೆ, ಆಮೇಲೆ ಚಂಪಕ ಅನ್ನೋ ಗಿಡನು ಚೆನ್ನಾಗಿ ಬೆಳೆಯುತ್ತೆ ಅದು, ಆಮೇಲೆ ಜಾತಿ ಮಲ್ಲಿಗೆ ಇವುಗಳ ಬೆಳೆಯುತ್ತೆ. ಆದ್ರೆ ಯಾತಕ್ಕೆ ಇದು ಮೂರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕದರಿ ಫಲದ ವಾಸನೆ ಟೇಸ್ಟೇ ಬೇರೆ, ಆಮೇಲೆ ಚಂಪಕದ ಹೂವಿನ ವಾಸನೆ ಬೇರೆ, ಮಲ್ಲಿಗೆ ಹೂವಿನ ವಾಸನೆ ಬೇರೆ, ನಾನಾ ವಾಸನೆಗಳು ನಾನಾ ರುಚಿಗಳೆಲ್ಲ ಇರೋ ಒಂದು ನಾನಾ ಗಿಡಗಳನ್ನ ಮರಗಳನ್ನ ಒಂದೇ ನೀರೇ ತಾನೆ ಬೆಳೆಸ್ತಾ ಇದೆ ಅಲ್ವಾ, ಅದ್ರಲ್ಲಿನ ವ್ಯತ್ಯಾಸ ಇರಲ್ಲ. ಹಾಗಾಗಿ ಮಲ್ಲಿಗೆ ಹೂವು ಬೇರೆ ನೀರು ಅಥವಾ ಇದಕ್ಕೆ ಬೇರೆ ನೀರು ಅಂತ ಏನು ಹಾಕಲ್ಲ ಅವನು, ಒಂದೇ ನೀರನ್ನೇ ಹಾಕ್ತಾನೆ ಎಲ್ಲದಕ್ಕೂ. ಆಯಾ ಆದ್ರೆ ಆಯಾ ಫಲಕ್ಕೂ ಕೊಡೋದು ಹೂ ಕೊಡೋದೆಲ್ಲ ಬೇರೆ ಬೇರೆ ಆಗಿದೆ ಅನ್ನೋದಕ್ಕೆ ಕೊಡ್ತಾ ಇದ್ದಾರೆ. ಹಾಗೇನೆ ಒಂದೇ ಚೈತನ್ಯವೇ ಬರ್ತಾ ಇದೆ, ಆದ್ರೆ ಸತ್ವ ರಜಸ್ ತಮಸ್ ಅಂತ ಗುಣಗಳಿದೆಯಲ್ಲ, ಆ ಗುಣಗಳು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಇರುತ್ತೆ. ಒಂದೊಂದು ವ್ಯಕ್ತಿಯಲ್ಲಿ ಒಂದೊಂದು ವಸ್ತು ಗುಣ ಹೆಚ್ಚಾಗಿರುತ್ತೆ, ಬಾಕಿ ಎರಡಕ್ಕೂ ಕೂಡ ಕಡಿಮೆ ಆಗಿರುತ್ತೆ. ಅವಾಗ ಏನಾಗುತ್ತೆ, ಅವನಿಗೂ ಒಂದು ಬುದ್ಧಿ ಇದೆ, ಒಳ್ಳೆಯವನಿಗೂ ಬುದ್ಧಿ ಇದೆ, ನಾವು ಯಾರನ್ನ ಡಕಾಯಿತಿ ಅಥವಾ ಟೆರರಿಸ್ಟ್ ಅಂತ ಹೇಳ್ತೀವೋ ಅವನಿಗೂ ಬುದ್ಧಿ ಇದೆ, ಯಾರನ್ನ ಸಾಧು ಸಂತರು ಅಂತ ಹೇಳ್ತೀವೋ ಅವ್ರಿಗೂ ಒಂದೇ ಬುದ್ಧಿ ಇದೆ. ಆದ್ರೆ ಎರಡು ಕಡೆನೂ ಬುದ್ಧಿ ಅನ್ನೋದು ಭೌತಿಕ ಪದಾರ್ಥವೇ ಖಂಡಿತ, ಆದ್ರೆ ಅಲ್ಲಿರೋ ಗುಣಗಳ ಪ್ರಕಾರ ಏನಾಗುತ್ತೆ, ಆ ಬುದ್ಧಿಯಲ್ಲಿ ಪ್ರತಿಫಲಿತವಾದ ಚೈತನ್ಯ ಆಯಾ ಗುಣಗಳನ್ನ ಕೆಲಸ ಮಾಡೋ ತರ ಮಾಡುತ್ತೆ ಅದು. ಹಾಗೆ ಮಾಡುವಾಗ ಏನಾಗುತ್ತೆ, ಇವನ್ ಮಾಡೋ ಒಂದು ಕೆಲಸ ಕೆಟ್ಟ ಕೆಲಸವಾಗುತ್ತೆ, ಅವ್ನ್ ಮಾಡೋ ಒಂದು ಕೆಲಸ ಒಳ್ಳೆ ಕೆಲಸವಾಗುತ್ತೆ ಅಂತ ನಾವು ಆ ಒಂದು ವ್ಯತ್ಯಾಸ ನೋಡಬಹುದು. ಎಕ್ಸ್ಟ್ರೀಮ್ಸ್ ಅನ್ನು ತಗೊಂಡ್ರೆ ಎಕ್ಸ್ಟ್ರೀಮ್ಸ್ ಅನ್ನು ಬಿಟ್ಬಿಟ್ಟು ನಾವು ಬೇರೆ ಎಲ್ಲಾದ್ರೂ ಹೇಳಿದ್ರೆ ಕೂಡ ಅಲ್ಲೂ ನಾವು ಹೇಳ್ಬೋದು ಬೇಕಾದಷ್ಟು. ಇವಾಗ ಒಂದೇ ಸ್ಕೂಲ್ ಅಲ್ಲೇನೆ ಒಂದು ಟೈಮಲ್ಲಿ ಒಂದು ಇದು ಲೈಟ್ ಹಾಕಿದ್ದಾರೆ, ಒಂದು ಕ್ಲಾಸ್ ಅಲ್ಲಿ ಲೈಟ್ ಉರಿತಾ ಇದೆ ಅಂತ ಹೇಳಿದ್ರೆ, ಆ ಕ್ಲಾಸ್ ಅಲ್ಲಿ ಟೀಚರ್ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಸ್ಟೂಡೆಂಟ್ಸ್ ಒಂದು ಕೆಲಸ ಮಾಡ್ತಾ ಇರ್ತಾರೆ ಅಲ್ವಾ, ಬೇರೆ ಕೆಲಸ ಮಾಡ್ತಾ ಇರ್ತಾರೆ. ಅವಳು ಟೀಚ್ ಮಾಡೋ ಕೆಲಸ ಅಥವಾ ಅವಳದ್ದು ಪರೀಕ್ಷೆ ಕೊಟ್ಟಿದ್ದಾರೆ, ಎಲ್ಲರಿಗೂ ಪರೀಕ್ಷೆ ಬರೀದೆ ಇದ್ದ ಅದನ್ನ ಬರೀತಾ ಇರ್ತಾರೆ. ಅಲ್ಲೇ ಕೂಡ ನಾವ್ ಏನ್ ನೋಡ್ಬೋದು, ಒಂದೇ ಕ್ಲಾಸ್ ಅಲ್ಲೇನೆ ಕೆಲಸ ತೇನ್ಬಿಟ್ಟಿರ್ತಾರೆ, ಬೇರೆ ಕ್ಲಾಸ್ ಇಂದಾನೇ ಬೇರೆ ಹೈಯರ್ ಕ್ಲಾಸ್ ಇಂದಾನೇ ಕೆಲವು ಹುಡುಗರನ್ನ ಸೇರಿಸಿರ್ತಾರೆ ಕಾಪಿ ಮಾಡ್ಬಾರ್ದು ಅನ್ನೋ ಕಾರಣಕ್ಕಾಗಿ. ಅವಾಗ 8ನೇ ಕ್ಲಾಸ್ ಹುಡುಗರನ್ನು 10ನೇ ಕ್ಲಾಸ್ ಹುಡುಗರನ್ನು ಕಲಬೆರಕೆ ಮಾಡಿ ಕೆಲಸಕ್ಕೆ ಕೂರಿಸಿರ್ತಾರೆ. ಹಾಗಾಗಿ ಬೇರೆ ಬೇರೆ ವಸ್ತುಗಳೆಲ್ಲ ಬೇರೆ ಬೇರೆ ವಿದ್ಯಾರ್ಥಿಗಳೆಲ್ಲ ಬೇರೆ ಬೇರೆ ಪರೀಕ್ಷೆ ಪತ್ರಗಳೆಲ್ಲ ಬರಿತಾ ಇರ್ತಾರೆ, ಆದ್ರೆ ಅವ್ರಿಗೆ ಬರೀಕೆ ಅನುಕೂಲವಾಗ್ತಾ ಇರೋ ಒಂದು ಬೆಳಕು ಮಾತ್ರ ಒಂದೇ ಆಗಿರುತ್ತೆ ಅಲ್ಲಿ. ಹೀಗೆ ನಾವು ಒಂದೇ ಒಂದು ಸೋರ್ಸ್ ಇಂದ ನಾನಾ ಫಲ ಪ್ರಯೋಜನಗಳು ಉಂಟಾಗುತ್ತೆ ಅನ್ನೋದನ್ನ ಈ ಶ್ಲೋಕದಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಈ ದೃಷ್ಟಾಂತ ಚೆನ್ನಾಗಿದೆ. ಮೂಲಕ ಅಂತ ಹೇಳಿದ್ರೆ ಮೂಲಂಗಿ ಅಂತೆ, ನಾವು ಮೂಲಂಗಿ ಅಂತ ಹೇಳ್ತೀವಲ್ಲ, ಮೂಲಕ ಈರುಳ್ಳಿ ಬೆಳ್ಳುಳ್ಳಿ, ಫಲಾಂಡು ಅಂದ್ರೆ ಬೆಳ್ಳುಳ್ಳಿ ಈರುಳ್ಳಿ, ಲಶುನ ಅಂತ ಹೇಳಿದ್ರೆ ಬೆಳ್ಳುಳ್ಳಿ. ಹೀಗೆ ವಿಭಿನ್ನ ರಸಗಂಧ, ಬೇರೆ ಬೇರೆ ರಸಗಳು ಬೇರೆ ಬೇರೆ ವಾಸನೆಗಳೆಲ್ಲ ಇರುತ್ತೆ ಇವುಗಳಿಗೆ ಅನ್ನೋದನ್ನ ಹೇಳಿದ್ರು. ಇಲ್ಲಿ ಮುಂದಕ್ಕೆ ಅದನ್ನ ದಾರ್ಶನಿಕದಲ್ಲಿ ಹೇಳ್ತಾ ಇದ್ದಾರೆ. ಏಕೋ ಹಿ ಸೂತ್ರಧಾರಃ, ಏಕೋ ಹಿ ಸೂತ್ರಧಾರಃ, ಕಾಷ್ಟ ಪ್ರಕೃತಿ ಹಿ ಅನೇಕಶೋ ಯುಗಪತೆ, ಸ್ತಂಭಾಗ್ರ ಪಟ್ಟಿಕಾಯಾಂ ನರ್ತಯತೀಹ ಪ್ರಗೂಢತಯ. ಇಲ್ಲಿ ಒಂದು ಸೂತ್ರಧಾರ ಅಂತ ಹೇಳಿದ್ರೆ ಒಂದು ಇದು ನಾವೇನ್ ಹೇಳ್ತೀವಿ ಅದಕ್ಕೆ,
ಕನ್ನಡದಲ್ಲಿ ಏನಿರ್ತಾರೆ ಅದಕ್ಕೆ ಚರ್ಮ ಕೀಲುಗುದ್ರೆ ಬೇರೆ ಇದು ಹೊರದ ಹಿಂದೆ ಪಿಯಲ್ಲಿ ಇಂಗ್ಲಿಷ್ ಹೇಳ್ತೀವಿ ಕನ್ನಡಕ್ಕೆ ಅದು ಏನೋ ಒಂದು ಹೆಸರಿದೆ ಅದಕ್ಕೆ ತೋಲು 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 ಗೊಂಬೆ ತೋಲು ಗೊಂಬೆ ತೋಲು ಗೊಂಬೆ ಅಂತ ಹೇಳ್ತಾರೆ ಅದು ಗೊಂಬೆ ಗೊಂಬೆ ಆಟ ಒಂದು ಮಾಡ್ತಾರಲ್ಲ ಆ ಆಟ ಪ್ರದರ್ಶನವನ್ನು ದೃಷ್ಟಾಂತ ಇಟ್ಕೊಂಡು ಹೇಳ್ತಾರೆ ಏಕೋಹಿ ಸೂತ್ರಧಾರ ಅವನು ಒಬ್ಬನೇ ಇರ್ತಾನೆ ಅವನು ಕಣ್ಣು ಕಾಣಿಸ್ಕೊಳ್ಳಲ್ಲ ಅವನು ಆದ್ರೆ ಮೇಲ್ಗಡೆ ಒಂದು ಇದು ಕಟ್ಟಿರ್ತಾರೆ ಒಂದು ಅದರಿಂದ ದಾರಗಳು ಬೇಕಾದಷ್ಟು ಹಾಕಿರ್ತಾರೆ ಈ ಗೊಂಬೆಗಳಿಗೆ ದಾರ ಕಟ್ಟಿರ್ತಾರೆ ಗೊಂಬೆಗಳಿಗೆ ಕೈಗಳಿಗೆಲ್ಲ ದಾರ ಇರುತ್ತೆ ದಾರಗಳು ಕೂಡ ನಮ್ಗೆ ಕಣ್ಣು ಕಾಣಿಸಲ್ಲ ಅದು ಆತರ ಇರುತ್ತೆ ಏಕೋಹಿ ಸೂತ್ರಧಾರ ಕಾಷ್ಟ ಪ್ರಕೃತಿ ಹಿ ಅನೇಕಶಃ ಯುಗಪತ್ತೆ ಕಾಷ್ಟ ಪ್ರಕೃತಿ ಹಿ ಅಂತ ಹೇಳಿದ್ರೆ ಮರದಲ್ಲಿ ಮಾಡಲ್ಪಟ್ಟ ಗೊಂಬೆಗಳು ಬೇಕಾದಷ್ಟು ಇರುತ್ತೆ ಅದು ಅದ್ರಲ್ಲಿ ಒಂದು ರಾವಣ ಅಂತ ಗೊಂಬೆ ಮಾಡಿರ್ತಾರೆ ಮರದಲ್ಲೇ ಇನ್ನೊಂದು ಮರದಲ್ಲೇನೆ ರಾಮ ಮಾಡಿರ್ತಾರೆ ಸೀತೆ ಮಾಡಿರ್ತಾರೆ ಸೂತ್ರನಿಗೆ ಮಾಡಿರ್ತಾರೆ ಎಲ್ಲ ಮಾಡಿರ್ತಾರೆ ಗೊಂಬೆಗಳನ್ನೇ ಮಾಡಿ ಮರದಲ್ಲೇ ಮಾಡಿರ್ತಾರೆ ಗೊಂಬೆಗಳನ್ನ ಹೀಗೆ ಯುಗಪತ್ತು ಒಂದೇ ಸಮಯದಲ್ಲಿ ಅವನು ಸ್ತಂಭಾಗ್ರ ಪಟ್ಟಿಕಾಯಾಮ್ ಪಟ್ಟಿಕಾ ಅಂತ ಹೇಳಿದ್ರೆ ಒಂದು ಸ್ತಂಭ ಅಂತ ಹೇಳಿದ್ರೆ ಒಂದು ಕಂಬ ಅದರಲ್ಲಿ ಅದರಿಂದ ಕೆಳಗಡೆ ನೇತಾಡ್ತಾ ಇರುತ್ತೆ ಒಂದು ಬಟ್ಟೆ ಪಟ್ಟಿಕಾ ಅಂತ ಹೇಳಿದ್ರೆ ಅದರಲ್ಲಿ ಅವನ್ ಏನ್ ಮಾಡ್ತಾ ಇರ್ತಾನೆ ಆ ದಾರಗಳನ್ನ ಒಂದೊಂದಕ್ಕೂ ಕಟ್ಟಿರ್ತಾನೆ ಆ ದಾರಗಳನ್ನ ಒಂದೊಂದು ರೀತಿಯಲ್ಲಿ ಅವ್ನು ಎಳೆಯುವಾಗ ಇವುಗಳೆಲ್ಲ ಒಂದೊಂದು ರೀತಿಯಲ್ಲಿ ಕೆಲಸಗಳು ಮಾಡ್ತಾ ಇರುತ್ತೆ ಅದು ಅವನು ಒಂದು ಕೈ ಮುಗಿಬೇಕು ಅದು ಎಷ್ಟು ಚೆನ್ನಾಗಿ ಮಾಡ್ತಾರೆ ಯೂಟ್ಯೂಬ್ ಅಲ್ಲಿ ಎಲ್ಲ ಸಿಗ್ತಾ ಇದೆ ಅದ್ರದ್ದು ಅದು ಎಷ್ಟು ಚೆನ್ನಾಗಿ ಮಾಡ್ತೇನೆ ಅಂದ್ರೆ ಒಂದು ಗೊಂಬೆ ಬಂದು ಇನ್ನೊಬ್ಬಗೆ ಹಾರ ಹಾಕುತ್ತೆ ತುಂಬಾ ಚೆನ್ನಾಗಿ ಒಂದು ಹಾರ ಹಾಕುತ್ತೆ ಅವ್ನ ಕೈ ತಲೆ ಬಗ್ತಾನೆ ಆಮೇಲೆ ತುಂಬಾ ಚೆನ್ನಾಗಿ ಆಶೀರ್ವಾದ ಮಾಡ್ತಾನೆ ಆಮೇಲೆ ಹೋರಾಟ ಇದು ಯುದ್ಧ ಮಾಡೋದು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಅವರು ಅಷ್ಟು ಚೆನ್ನಾಗಿ ಅವನು ಸಾಮರ್ಥ್ಯ ಇರುತ್ತೆ ಅವ್ನಿಗೆ ಅದೆಲ್ಲ ಮಾಡಕ್ಕೆ ಅವ್ನಿಗೆ ಹೀಗೆ ಅದು ಅಷ್ಟು ತತ್ರೂಪವಾಗಿರುತ್ತೆ ನಾವು ಕೆಲವು ಕ್ಷಣದಲ್ಲಿ ಹಿಂದಿಗಡೆ ಅದಕ್ಕೆ ತುಂಬಾ ಚೆನ್ನಾಗಿ ಹಾಡು ಹಾಕಿರ್ತಾರೆ ಹಾಡು ಹಾಡ್ತಾ ಇರ್ತಾರೆ ಒಬ್ರು ನಮ್ಗೆ ನಾವು ಮರ್ತೋಗ್ಬಿಡ್ತೀವಿ ಅದು ಈ ತರ ಒಂದು ಒಬ್ಬ ಕೈಯಲ್ಲಿ ಅಲ್ಲಾಡಿಸ್ತಾನೆ ಅನ್ನೋದೇ ಮರ್ತು ಬಿಡ್ತೀವಿ ನಾವು ಅಷ್ಟು ಚೆನ್ನಾಗಿ ಕಥೆ ಲೀನವಾಗಿ ಹೋಗ್ತೀವಿ ನಾವು ಅಷ್ಟು ಚೆನ್ನಾಗಿ ಅದನ್ನ ಪ್ರದರ್ಶನ ಮಾಡ್ತಾರೆ ಗೊಂಬೆಗಳಿಗೆಲ್ಲ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ತೋರಿಸಿರ್ತಾರೆ ಅವರು ಆತರ ಮಾಡಿರ್ತಾರೆ ಅವರು ಹೀಗೆ ಒಂದು ದೃಷ್ಟಾಂತ ತುಂಬಾ ಚೆನ್ನಾಗಿ ತೋರಿಸ್ತಾರೆ ಅವರು ಇಲ್ಲಿಗೆ ನಾವು ನಿಲ್ಸಿರೋಣ ಹೀಗೆನೆ ಆತ್ಮ ಚೈತನ್ಯ ಅನ್ನೋದು ಕೂಡ ಒಂದೇ ಚೈತನ್ಯವೇ ಸೂತ್ರಧಾರದ ತರ ಅದು ಅದು ಈ ಇದೆಲ್ಲ ಅಲ್ಲಾಡ್ಸಕ್ಕೆ ಬೇಕಾಗಿರೋದು ಉಪಾಧಿಗಳಷ್ಟೇನೆ ಆಯಾ ಉಪಾಧಿಗಳಲ್ಲಿ ಪ್ರಕಾರ ಇವುಗಳೆಲ್ಲ ಆಡ್ತಾ ಇರುತ್ತೆ ಆದ್ರೆ ಅವನ್ ಮಾತ್ರ ಇರೋದು ಒಂದೇ ಚೈತನ್ಯವೇ ಅದು ಅಂತ ಹೇಗೆ ಇಲ್ಲಿ ಕೂಡ ಒಬ್ಬನೇ ಮಾಡ್ತಾ ಇರ್ತಾನೆ ಅವನ ಕೈ ಅಂತ ಒಂದರಿಂದ ಅವ್ನು ಮಾಡ್ತಾ ಇರ್ತಾನೆ ಇಲ್ಲಿ ಕೂಡ ಅವನ್ ಏನ್ ಮಾಡ್ತಾ ಏನ್ ಮಾಡ್ತಾ ಇದು ಆಯಾ ಉಪಾಧಿಗಳ ಕರ್ಮದ ಪ್ರಕಾರ ನೋಡು ಅಲ್ಲೂ ಕೂಡ ಗೊಂಬೆಗಳನ್ನ ಮಾಡುವಾಗ ಸೀತೆ ಗೊಂಬೆಗೆ ಅವ್ನು ಹೇಗೆ ಅಲ್ಲಾಡಿಸ್ತಾನೆ ಅದನ್ನ ಶೂರ್ಪಣೆ ಅಲ್ಲಾಡ್ಸೋದ್ರ ಅಲ್ಲಾಡ್ಸಲ್ಲ ಅಲ್ವಾ ಹಾಗಾಗಿ ಅವನಿಗೂ ಕೂಡ ಈ ಆ ಗೊಂಬೆಗಳು ಕೂಡ ಒಂದು ಕರ್ಮ ಇದೆ ಅಂತ ನಾವು ಹೇಳಿದ್ರೆ ಆಯಾ ಕರ್ಮ ಪ್ರಕಾರ ಅವ್ಗಳು ಕೂಡ ಅಲ್ಲಾಡ್ತಾ ಇದ್ದ ಅದೇ ತರ ಇಲ್ಲೂ ಒಂದೇ ಚೈತನ್ಯವೆ ನಾನಾ ವಿಧವಾದ ಕೆಲಸಗಳೆಲ್ಲ ಮಾಡಿಸುತ್ತೆ ಪ್ರಪಂಚದಲ್ಲಿ ಅನ್ನೋದಕ್ಕೆ ಈ ದೃಷ್ಟಾಂತ ಕೊಟ್ಟರು ಇಲ್ಲಿ ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಾಂ ವಂದೇ ವೇದಾಂತ ತತ್ವಜ್ಞಂ ವಿದುಶೇಖರ ಭಾರತೀಂ.